Thank you.
ಹರ್ಷ ನೀನು ಇಲ್ಲಿ ತಿರ್ಕೊ ಈ ಕಡೆ ತಿರ್ಕೊಂಡು ಈ ಕಡೆಗೆ ಸರ್ ಮಾನಿಟ್ರ್ ಒಂಚೂರು ಕೊಡ್ಲಿಕ್ಕಾಗತ್ತೆ ಸರ್ ಇವತ್ ನಿಮ್ದೇ ನಿಮ್ದೇ ನೋಡಿ ಈ ಜುಬ್ಬನ್ ನೋಡೋಕೆನೆ ಬರ್ತಾರೆ ಇವತ್ತು ಒಂದೇ ಒಂದು ಪಾಯಿಂಟ್ ಶಾರ್ಪ್ ಕಮ್ಮಿ ಮಾಡಿ ಸರ್ ಬಂದೆ ಸರ್ ಕೊಟ್ಟೆ ಸರ್ ಕೊಟ್ಟೆ ಸ್ವಲ್ಪ
ಹೀಗೆ ಕೂತ್ಕೊಂಡ್ರೆ ಯಾರಿಗೂ ಕಾಣ್ಲಿಕ್ಕಿಲ್ಲ. ಯಾರು ಇಲ್ಲ ಅಂತ ಎಣಿಸಿಯಾರ ಕಡೆ ಸೀಡಿಂದ ಆಗ್ತಾ ಇದೆ ಎಣಿಸಿಯಾರ. ನಾನೊಬ್ಬನೇ ನುಡಿಸ್ತಿದ್ದೇನೆ ಎಣಿಸಿಯಾರ.
ಸರ್ ಒಂದು ಪಾಯಿಂಟು ರಿವರ್ಬು ಬೇಕು, ಒಂದು ಪಾಯಿಂಟ್ ವಾಲ್ಯೂಮು ಬೇಕು. ಶಾರ್ಪ್ ಜಾಸ್ತಿ ಇದೆಯಾ? ಅದೇ ಅನ್ಕೊಂಡ ನಾನು. ಕಮ್ಮಿ ಮಾಡಿಸ್ದೆ ಇಲ್ಲ ಆಗಿಲ್ವಾ? ಇನ್ನೂ ಕಮ್ಮಿ ಮಾಡ್ಬೋದಾ? ಹರ್ಷ ಪೂರ್ತಿ ಇದ್ದಕ್ಕಿದ್ದಂಗೆ
ಓಂ ತತ್ಸತ್. ಓಂ ತತ್ಸತ್. ಎಲ್ಲರಿಗೆ ನಮಸ್ಕಾರ. ಇಂದು ಬಹಳ ಕಾಲದ ಮೇಲೆ ಈ ವೇದಿಕೆಯಲ್ಲಿ ನೃತ್ಯ ಕಾರ್ಯಕ್ರಮ ಪ್ರಸ್ತುತವಾಗಲಿದೆ. ಅದಕ್ಕೆ ಎಲ್ಲರಿಗೆ ಕಲಾವಿದರ ಮತ್ತು ಆಯೋಜಕರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ಸಮುದ್ರ ಮಥನ, ಸುಧಾ ಸಮುದ್ರ ಮಥನ, ಸುಧೋತ್ಪತ್ತಿಗಾಗಿ ಸಮುದ್ರ ಮಥನ. ಆ ಒಂದು ಪ್ರಸಿದ್ಧವಾದ ಪುರಾಣ ಕಥೆಯನ್ನು, ಕೂರ್ಮಾವತಾರ ಮತ್ತು ಮೋಹಿನಿ ಅವತಾರಗಳ ಕಥೆಯನ್ನು ಒಳಗೊಂಡಂಥ ಇತಿವೃತ್ತ. ಆ ಕಥಾನಕದ ಸಾಹಿತ್ಯವನ್ನು ನಮ್ಮ ಕೊರಗಿ ಶಂಕರನಾಯ ಉಪಾಧ್ಯಾಯರೇ ಬರೆದಿದ್ದಾರೆ. ಅದನ್ನು ರಂಗಕ್ಕೆ ಮುನ್ನೆಲೆಯಲ್ಲಿ ತರ್ತಾರೆ ಡಾಕ್ಟರ್ ಶೋಭಾ ಶಶಿಕುಮಾರ್ ಅವರು ಮತ್ತು ಬಾಲಸುಬ್ರಹ್ಮಣ್ಯ ಶರ್ಮಾ ಅವರು ಸೇರಿದಂತೆ. ಹಿನ್ನೆಲೆಯಲ್ಲಿ ಹಿಮ್ಮೇಳದಲ್ಲಿ ಗಾಯಕರು, ವಾದಕರು ಎಲ್ಲ ಇರ್ತಾರೆ. ಅವರೆಲ್ಲರ ಪರಿಚಯವನ್ನು ಆಮೇಲೆ ಕಲಾವಿದರು ಮಾಡಿಕೊಡ್ತಾರೆ. ನಾನು ಮುಖ್ಯವಾಗಿ ಈ ಹೊತ್ತಿನ ನರ್ತನದ ವಿವರವನ್ನು ಕೊಡೋದಕ್ಕೆ ಇರುವಂಥದ್ದು. ನಾಲ್ಕು ಭಾಗಗಳಲ್ಲಿ ಇದು ಪ್ರಸ್ತುತವಾಗುತ್ತದೆ. ಮೊದಲಿಗೆ ಈ ಒಂದು ಪುರಾಣ ಕಥೆಯ ಮಹತ್ವ ಏನು ಅಂತನ್ನುವ ಸೂಚನಾಪ್ರಾಯವಾದ ಪಲ್ಲವಿಯಿಂದ ಆರಂಭ ಆಗುತ್ತದೆ. ಇದೊಂದು ಮಥನ. ಮಥನ ಮತ್ತು ಕಥನ ಇವೆರಡೂ ಇದೆ. ಸಮುದ್ರ ಮಥನ ಅದೊಂದು ಮಹಾಕಥನ, ಇಟ್ ಇಸ್ ಎ ಗ್ರೇಟ್ ನೆರೇಟಿವ್. ಅದು ಏನು? ಅಂತರಂಗ ಸಮುದ್ರ, ಅಂತರಂಗ ಸಮುದ್ರ ಮಥನ ಆಗ್ತಾ ಇರ್ತದೆ ಅಂತ. ನಾನಿದನ್ನು ಸಮುದ್ರ ಮಥನ ರಹಸ್ಯ ಅಂತ ಒಂದು ವಿಸ್ತಾರವಾದ ಲೇಖನವನ್ನು ಬರೆದಿದ್ದೆ. ಮನುಷ್ಯನ ಮನಸ್ಸಿನಲ್ಲಿ ಸದಸದ್ವೃತ್ತಿಗಳು, ಒಳಿತು ಕೆಡಕುಗಳು ಸದಾ ಮಥನ ಮಾಡ್ತಾ ಇರ್ತವೆ. ಸಾರದಡುಗೆಯನ್ನು ವಿಚಾರದೊಲೆಯಲ್ಲಿ ಮಾಡಿ ಅಂತ ಡಿ ವಿ ಜಿಯವರು ಕಗ್ಗದಲ್ಲಿ ಹೇಳ್ತಾರಲ್ಲ, ಆ ರೀತಿಯಾಗಿ ಮನಸ್ಸಾಗರದಲ್ಲಿ ಸದಸದ್ವಿಚಾರಗಳ ಮೂಲಿಕೆಗಳು ಬಿದ್ದು ಒಳಿತು ಕೆಡಕುಗಳ ಸಂಘರ್ಷ ನಡೀತಾ ಇರ್ತದೆ. ದೇವದಾನವರ ಸಂಘರ್ಷ ಅಂದರೆ ಅದೇ ನಮ್ಮ ಪರಂಪರೆಯಲ್ಲಿ ಮೊದಲಿಂದಲೂ ಬಂದದ್ದು. ದೇವಾಸುರ ಸಂಗ್ರಾಮ, ಕತ್ತಲೆ ಬೆಳಕು, ಭೋಗ ಯೋಗ ಇವುಗಳ ಸಂಘರ್ಷ ಸದಾ ಇರತಕ್ಕಂಥದ್ದು. ಪ್ರವೃತ್ತಿ ನಿವೃತ್ತಿಗಳು, ಪ್ರೇಯಸ್ಸು ಶ್ರೇಯಸ್ಸು, ಈ ಸಂಘರ್ಷ ದೇವದಾನವ ಸಂಘರ್ಷ. ಅಂದರೆ ನಮಗೇನಿಷ್ಟ ಇದೆಯೋ ಅದನ್ನು ನಾವು ಮಾಡ್ತೀವಿ, ನಾವುಂಟು ಮೂರು ಲೋಕ ಉಂಟು ಅಂತ ದೇಹಾತ್ಮವಾದಿಗಳು ರಾಕ್ಷಸರು. ಹಾಗಲ್ಲದೆ ದೇಹ ಇದೆ ಅದನ್ನು ನಿರಾಕರಿಸೋಲ್ಲ, ಅದು ಆತ್ಮಕ್ಕಾಗಿ ಇದೆ ಅಂತ. ಆತ್ಮನೇ ದೇಹ ಅನ್ನುವಂಥ ದೃಷ್ಟಿ ದೇವತೆಗಳದು. ಈ ದೇವಾಸುರ ಸಂಗ್ರಾಮದ ಮತ್ತೊಂದು ರೂಪವೇ ಈ ಸಂಘರ್ಷ. ದೇವಾಸುರರು ಎದುರಂಬದರು ನಿಂತು ಜಗಳ ಆಡೋದಲ್ಲ, ಒಟ್ಟಿಗೆ ಕೆಲಸ ಮಾಡುವಾಗಲೂ ಸಂಘರ್ಷ. ಇದೊಂದು ಸ್ವಾರಸ್ಯ. ಎಲ್ಲರೂ ಸೇರಿದ್ದಾಗ, ಎಲ್ಲರೂ ಸೇರಿ ಮಾಡುವಾಗಲೂ, ಎಲ್ಲ ಪಾರ್ಟಿಗಳು ಒಂದೇ ಸಿಂಬಲಲ್ಲಿ ಕಂಟೆಸ್ಟ್ ಮಾಡುವಾಗಲೂ ಒಳಗಡೆ ಜಗಳ ಇರುತ್ತಲ್ಲ, ಆ ರೀತಿಯಾದಂಥದ್ದು ಈಗ ನಾವು ನೋಡ್ತೀವಿ. ಅಂದರೆ ಅಗ್ರಿಮೆಂಟ್ ಇನ್ ಸಮ್ಥಿಂಗ್, ಡಿಸಗ್ರಿಮೆಂಟ್ ಇನ್ ಸಮ್ ಅದರ್ ಥಿಂಗ್, ಈ ರೀತಿಯಾದದ್ದು. ಆಗ ಮಂದರ ಪರ್ವತ, ಆ ಮಂದರ ಪರ್ವತಕ್ಕೆ ವಾಸುಕಿ ನಾಗವನ್ನು ಕಟ್ಟುವುದು, ಅದು ಮುಳುಗುವುದು ಮಥನ ಕಾಲದಲ್ಲಿ. ಆ ರಾಕ್ಷಸರು ನಾವು ಹೆಡೆಯ ಕಡೆಗೆ ನಿಂತ್ಕೋತೀವಿ ಅಂತ ಹಠ ಮಾಡುವುದು. ಅದಕ್ಕೇನೆಂದರೆ ನಾವು ತಲೆ ಕಡೆಗೆ ನಿಂತ್ಕೋಬೇಕು. ಇಲ್ಲಿ ನೋಡಿ, ಕೃಷ್ಣನ ಬಳಿಗೆ ಕೌರವ ಮತ್ತು ಅರ್ಜುನ ಇಬ್ಬರೂ ಕೂಡ ಹೋಗಿ ಸಹಾಯವನ್ನು ಬೇಡುವಾಗ ಪ್ರತಿಷ್ಠೆಯನ್ನು ಮುಂದೆ ಮಾಡಿಕೊಂಡು ದುರ್ಯೋಧನ ಕೃಷ್ಣನ ಶಿರಸ್ಸಿನ ಕಡೆ ನಿಂತ. ಆದರೆ ಆ ಪ್ರತಿಷ್ಠೆಗೆ ಅವಕಾಶ ಕೊಡದೆ ಅರ್ಜುನ ಪಾದದ ಕಡೆಗೆ ಬಂದು ನಿಂತ. ಅಂದರೆ ನಮ್ಮಲ್ಲಿ ಒಂದು ದೊಡ್ಡ ಸಂಪ್ರದಾಯವಿದೆ, ದೊಡ್ಡದನ್ನು ನಾವು ಹೋಗಿ ನೋಡಬೇಕು ಅಂದರೆ ಮಹದುಪಾಸನೆ ಪಾದಗಳಿಂದ ಆರಂಭ, ತಲೆಯಿಂದ ಅಲ್ಲ. ನಮ್ಮಲ್ಲಿ ಶಿಲ್ಪ ಮಾಡುವಾಗಲೂ ಹಾಗೇ, ದೇವಮೂರ್ತಿಯನ್ನು ಕೆತ್ತುವಾಗ ಶಿರಸ್ಸಿನಿಂದ ಆರಂಭ ಮಾಡಬಾರ್ದು. ಮೊದಲು ಪಾದವನ್ನು ಕೆತ್ತಿ ಸಾಂಕೇತಿಕವಾಗಿ ಪಾದವನ್ನು ಮಾಡಿ ಆಮೇಲೆ ಶಿರಸ್ಸಿಗೆ ಬರಬೇಕು ಅಂತ. ದೇವತೆಗಳ ಸ್ತೋತ್ರ ಮಾಡುವಾಗಲೂ ಅಷ್ಟೇ, ಕೇಶಾದಿಪಾದ ಅಂತ ಪಾದಾದಿಕೇಶ ಅಂತ ಎರಡೂ ಉಂಟು. ಆದರೆ ಪಾದಾದಿಕೇಶ ಅಂತ ಮಾಡಿದ ಮೇಲೆ ಕೇಶಾದಿಪಾದ ಅಂತ ಮಾಡಬೇಕು ಅಂತ. ಶ್ರೀಚಕ್ರದಲ್ಲಿ ಭೂಪುರದಿಂದ ಆರಂಭ ಮಾಡಿ ಬಿಂದುವಿಗೆ ಹೋಗ್ತಾರೆ, ಅದು ಸಂಹಾರ ಕ್ರಮ ಅಂತ. ಬಿಂದುವಿನಿಂದ ಭೂಪುರಕ್ಕೆ ಬರೋದು ಸೃಷ್ಟಿಕ್ರಮ ಅಂತ. ಸಂಹಾರ ಕ್ರಮದಿಂದಲೇ ನವಾವರಣ ಪೂಜೆ ನಡೆಯೋದು, ಸೃಷ್ಟಿಕ್ರಮದಿಂದ ನಡೆಯೋಲ್ಲ. ಯಾಕೆಂದರೆ ಸೃಷ್ಟಿ ನಮ್ಮನ್ನು ಈಗಾಗಲೇ ಆವರಿಸಿಕೊಂಡಿದೆ, ಈ ಸೃಷ್ಟಿಯಿಂದ ಪಾರಾಗುವುದು ಹೇಗೆ ಅಂತ ನೋಡಬೇಕು. ಅದಕ್ಕೆ ಸಂಹಾರ ಕ್ರಮದಿಂದ ಒಳಗೊಳಗೆ ಹೋಗಬೇಕು ಅಂತ. ಸರ್ವಮೋಹನ ಚಕ್ರ, ಸರ್ವಾಶಾ ಪರಿಪೂರ್ಣ ಚಕ್ರ, ಅಲ್ಲಿಂದ ಹೋಗಬೇಕಾದದ್ದು ಒಳಗೆ ಅಂತ. ಆ ರೀತಿಯಲ್ಲಿ ದೇವಾಸುರ ಮಥನದಲ್ಲಿ ಅಸುರರು ಶಿರಸ್ಸನ್ನು ಹಿಡಿದರೆ ದೇವತೆಗಳು ಬಾಲವನ್ನು ಹಿಡಿತಾರೆ. ಪುಚ್ಛ ಪ್ರತಿಷ್ಠಾ, ಪುಚ್ಛ ಬ್ರಹ್ಮಣಿ ಪ್ರತಿಷ್ಠಾ ಅಂತ ಉಪನಿಷತ್ ಹೇಳುತ್ತಲ್ಲ ಹಾಗೆ. ಆಮೇಲೆ ಮಥನ ಮಾಡಿದಾಗ ಹಾಲಾಹಲಾದಿಗಳೆಲ್ಲ ಬರ್ತವೆ, ಅದನ್ನು ಆಗಿಂದಾಗ್ಗೆ ನೋಡಬಹುದು. ಈಗ ಮೊದಲಿಗೆ ಆ ಒಳಿತು ಕೆಡಕುಗಳು ಸೇರಿ ಮಾಡುವ ಸಂಘರ್ಷದ ಪ್ರತೀಕದಿಂದ ನೋಡ್ತೀವಿ. ದೊಡ್ಡ ಕೆಲಸ ಮಾಡೋದಕ್ಕೆ ಒಳ್ಳೆಯವರು ಬೇಕು, ಕೆಟ್ಟವರು ಬೇಕು, ಮಧ್ಯಸ್ಥರು ಬೇಕು, ಎಲ್ಲರೂ ಬೇಕು. ಒಂದು ಮಹಾಭವನಕ್ಕೆ ಇಟ್ಟಿಗೆ ಬೇಕು, ಸಿಮೆಂಟು ಬೇಕು,
ಕಲ್ಲು ಬೇಕು, ಜಲ್ಲಿ ಬೇಕು, ಎಲ್ಲ ಬೇಕು, ಎಲ್ಲಿರಬೇಕು ಅಲ್ಲಿರಬೇಕು. ಒಂದೇ ಇಟ್ಟಿಗೆಯಿಂದ ಭವನ ಆಗೋಲ್ಲ, ಒಂದೇ ಮಣ್ಣಿನಿಂದಲೂ ಭವನ ಆಗೋಲ್ಲ. ಅವುಗಳನ್ನು ಎಲ್ಲಿ ಯಾವುದು ಏನು ಇರಬೇಕು ಅಂತ ಮಾಡುವಂಥದ್ದು ಒಂದು ವೈಷ್ಣವಿ ಶಕ್ತಿ. ಆ ದೃಷ್ಟಿಯಿಂದ ರಾಕ್ಷಸ ಮತ್ತು ದೇವತೆಗಳು ಪ್ರಜಾಪತಿಗಳ ಸಂತಾನ. ಪ್ರಜಾಪತಿಯ ಸಂತಾನ ಅಂದರೆ ಅವರ ಅಣ್ಣ ತಮ್ಮಂದರು, ಅದಕ್ಕೆ ವೈರ. ಇದನ್ನು ನಾವು ತಿರ್ಯಗ್ಜಂತುಗಳಲ್ಲಿ, ಗರುಡ ಸರ್ಪಗಳಲ್ಲಿ ನೋಡ್ತೀವಿ, ಅತ್ಯಂತ ವಿಕಸಿತವಾದ ದೇವದಾನವರಲ್ಲಿಯೂ ನೋಡ್ತೀವಿ, ಎಲ್ಲ ಕಡೆಯಲ್ಲೂ ಕಾಣುವಂಥದ್ದು. ದೊಡ್ಡದಕ್ಕೆಲ್ಲರೂ ಸೇರಬೇಕು, ಆದರೆ ಫಲ ಬಂದಾಗ ತಗಾದೆ ಆಗುತ್ತದೆ. ಅಂದರೆ ಎಲೆಕ್ಷನ್ನಲ್ಲಿ ಒಂದೇ ಸಿಂಬಲಲ್ಲಿ ಜನತಾ ಪಕ್ಷ ಅಂತ ಹಿಂದೆ 77ನೇ ಎಸ್ವಿನಲ್ಲಿ ಸಂಘರ್ಷ ಮಾಡಿಕೊಂಡು ಎಲ್ಲ ಬೆರೆತು ಸೇರಿದ ಮೇಲೂ, ಪದವಿ ಬಂದ ಮೇಲೆ, ಫಲ ಬಂದ ಮೇಲೆ ಜಗಳ ಆಡಿಕೊಂಡು 2 ವರ್ಷಕ್ಕೆ ಬಿದ್ದರಲ್ಲ ಜನತಾದವರು. ಅದಕ್ಕೂ ಈ ಸಮುದ್ರ ಮಥನದ ಸಂಪರ್ಕ ಉಂಟು. ಅಂದರೆ ಅದು ಬಹಳ ದೊಡ್ಡ ಸಂಕೇತ. ಎಷ್ಟು ಕಾಲದ ಭವಿಷ್ಯವನ್ನು, ಎಷ್ಟು ಕಾಲದ ವರ್ತಮಾನವನ್ನು ಹೇಳಬಲ್ಲಂಥ ಭೂತ ಪುರಾಣ, ಪುರಾಣವಮಿತಿ ಪುರಾಣಂ ಇಲ್ಲಿರುವಂಥದ್ದು ನೋಡ್ತೀವಿ. ಮತ್ತು ಇದು ಎಷ್ಟು ಜನಪ್ರಿಯವಾಯಿತು ಅಂದರೆ ಜಗತ್ತಿನಾದ್ಯಂತ ಈ ಸಂಕೇತ ಉಂಟು. ವಿಶೇಷತಃ ಈ ಆಗ್ನೇಯ ಏಷ್ಯಾ ಅಂತ ನಾವು ಕರಿತೀವಲ್ಲ, ಸೌತ್ ಈಸ್ಟ್ ಏಷ್ಯನ್ ಕಂಟ್ರೀಸ್ ಅಂತ, ಕ್ಯಾಂಬೋಡಿಯಾ, ಇಂಡೋನೇಷ್ಯಾ, ಥೈಲ್ಯಾಂಡ್, ಮಲೇಷಿಯಾ, ಅಲ್ಲೆಲ್ಲ ಕೂಡ ಈ ಸಮುದ್ರ ಮಥನದ ಸಂಕೇತ ಉಂಟು. ಸಮುದ್ರದ ಮೂಲಕ ಅಲ್ಲಿಗೆ ಹೋಗಿದ್ದೊಂದು, ಮತ್ತು ಈ ಸಮುದ್ರ ಮಥನ ನಿರಂತರವಾಗಿ ನಡೀತಾ ಇರತಕ್ಕಂಥದ್ದು ಅಂತ. ಇಷ್ಟೆಲ್ಲ ಹಿನ್ನೆಲೆಯಲ್ಲಿ ಮೊದಲಿಗೆ ಪಲ್ಲವಿಯನ್ನು ಪರಿಭಾವಿಸೋಣ. ಸ್ವಾಗತ. ನಮಸ್ಕಾರ. ಕಲಾವಿದರ ಪರವಾಗಿ ಇಂದಿನ ಮ್ಯೂಸಿಷಿಯನ್ಸ್ ಯಾರು ಅಂತ ಹೇಳ್ತೀನಿ. ಇವತ್ತಿನ ಸಾಹಿತ್ಯ ಕೊರ್ಗಿ ಶಂಕರ ನಾರಾಯಣ ಉಪಾಧ್ಯಾಯ, ಅದರದ್ದು ಸಂಗೀತ ಸಂಯೋಜನೆ ವಿದ್ವಾನ್ ಬಾಲಸುಬ್ರಹ್ಮಣ್ಯ ಶರ್ಮ, ಗಾಯಕರು ವಿದ್ವಾನ್ ಬಾಲಸುಬ್ರಹ್ಮಣ್ಯ ಶರ್ಮ, ಮೃದಂಗದಲ್ಲಿ ವಿದ್ವಾನ್ ಹರ್ಷ ಸಾಮಗ, ರಿದಮ್ ಪ್ಯಾಡ್ಸ್ ಖಂಜೀರ ಪರ್ಕಷನ್ನಲ್ಲಿ ವಿದ್ವಾನ್ ಡಿ ವಿ ಪ್ರಸನ್ನಕುಮಾರ್, ಫ್ಲೂಟಲ್ಲಿ ವಿದ್ವಾನ್ ನರಸಿಂಹಮೂರ್ತಿ, ಮತ್ತು ನಟುವಾಂಗದಲ್ಲಿ ಶ್ರೀಮತಿ ಮಧುಲಿಕಾ ಶ್ರೀವತ್ಸ.
gajunu deem te gajunu deem de madana
ಕಥನ ಮದನ ಕಥನ ಮದನ ಕಥನ ಮದನ ಕಥನ ಹಾಲಿನ ಪದರದ ಮನಸ್ಸಿನ ಮದನ ತೇಲುವ ಜಾಣಿನ ಬುದ್ಧಿಯ ಮದನ ಹಾಲಿನ ಪದರದ ಮನಸ್ಸಿನ ಮದನ ತೇಲುವ ಜಾಣಿನ ಬುದ್ಧಿಯ ಮದನ ಭಾವ ಸಮುದ್ರದ ಮಥನದ ಕದನ ಭಾವ ಸಮುದ್ರದ ಮಥನದ ಕದನ ಅಸೂಯ ಪರ ಶ್ರಮ ಆಲಸ್ಯ ದೈನ್ಯ ಚಿಂತ ಮೋಹ ಸ್ಮೃತಿ ಧೃತಿ ವ್ರೀಡ ಜಬಲದ ಹರ್ಷ ಆವೇಗ ಜಡದ ಗರ್ವ ವಿಷಾದ ಔತ್ಸುಕ್ಯ ನಿದ್ರ ಅಪಸ್ಮಾರ ಸಪ್ತ ಪ್ರಬೋಧ ಅಮರ್ಷ ಅವಹಿತ ಉಗ್ರತ ಮತಿ ವ್ಯಾಧಿ ಉಲ್ಮಾದ ಮರಣ ತ್ರಾಸ ವಿತರ್ಕ ಬರೀದ
ಮಧ್ಯೆ ನಾನು ಬರ್ತಾ ಇರ್ತೀನಿ. ಅಪಟೀಕ್ಷೇಪೇಣ ಪ್ರವೇಶ. ನಮ್ಮ ಶೋಭಾ ಅವರು ಭಾವಗಳ ಮಥನ ಅನ್ನುವಾಗ ನಮ್ಮ ಅಂತರಂಗದಲ್ಲಿ 8 ಸ್ಥಾಯಿ ಭಾವಗಳಿರುತ್ತವೆ. ರತಿ, ಹಾಸ, ಕ್ರೋಧ, ಜುಗುಪ್ಸೆ ಮೊದಲಾದವು. ಆಮೇಲೆ 33 ವ್ಯಭಿಚಾರಿ ಭಾವಗಳು ಇರುತ್ತವೆ. ಅದು ನಿರ್ವೇದ, ತಂದ್ರ, ಆಲಸ್ಯ, ಅವಹಿತ ಇತ್ಯಾದಿಯಾಗಿ 33. ಆಮೇಲೆ 8 ಸಾತ್ವಿಕ ಭಾವಗಳು. ಒಟ್ಟು ಭರತ ಹೇಳುವಂತೆ 49 ಭಾವಗಳು ನಮ್ಮ ಅಂತರಂಗದಲ್ಲಿ ಇರುತ್ತವೆ. ಆ 49 ಭಾವಗಳು ನಮ್ಮ ಮೇಲೆ ಆಕ್ರಮಣ ಮಾಡಿದಾಗ ನಮ್ಮ ಸ್ಥಿತಿ ಏನಾಗಿರಬೇಕು ಅದನ್ನೇ ಅವರು ತೋರಿಸಿದ್ದು. ಜರ್ಜರಿತವಾಗಿ ಹೋಗ್ತೀವಿ. ಭಾವಗಳ ಮಹಾಪೂರದಲ್ಲಿ ನಮ್ಮ ಅಂತರಂಗದ ಧೀಶಕ್ತಿ ಅನ್ನುವ ಮಂದರ ಪರ್ವತ ಮುಳುಗಿ ಹೋಗುತ್ತದೆ. ಆ ಮಂದರ ಪರ್ವತ ಮುಳುಗದ ಮೇಲೆ ಯಾರೂ ಬರೋಲ್ಲ, ಪರಮಾತ್ಮನೂ ಕೂಡ ಬರೋಲ್ಲ. ಯಾಕೆಂದರೆ ನಮಗೆ ಬುದ್ಧಿ ಕೊಟ್ಟಿದ್ದಾನೆ. ಉದ್ಧರೇದ್ ಆತ್ಮನಾತ್ಮಾನಂ ಗೀತಾವಾಕ್ಯವನ್ನು ಅದಕ್ಕೆ ತೆಗೆದುಕೊಂಡ್ರು. ಉದ್ಧರೇದ್ ಆತ್ಮನಾತ್ಮಾನಂ ಆತ್ಮಾನಂ ಅವಸಾದೆಯೇ ತಾತ್ಮೈವ ಹ್ಯಾತ್ಮನೋ ಬಂಧುರ ಆತ್ಮೈವ ರಿಪುರಾತ್ಮನಃ. ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಳಬೇಕು. ನಮಗೆ ನಾವೇ ಮಿತ್ರರು ಉದ್ಧಾರ ಮಾಡಿಕೊಂಡ್ರೆ, ನಮಗೆ ನಾವೇ ಶತ್ರುಗಳು ಉದ್ಧಾರ ಮಾಡಿಕೊಳ್ಳದೇ ಇದ್ದರೆ ಅಂತ. ಹೀಗಾಗಿ ಆತ್ಮಾನಂ ಶರಣಮನ್ವಿಚ್ಚ ಅದು ಮತ್ತೆ ಭಗವದ್ಗೀತೆ ಇದೆ. ತನ್ನಿಂದ ತಾನು ಉದ್ಧಾರಕ್ಕೆ ಒಳಗಾಗಬೇಕು. ಯಾವ ಪ್ರವಾದಿಗಳು ಬರೋಲ್ಲ, ಯಾರೂ ಬರೋಲ್ಲ, ನಮಗೆ ನಾವೇ ಗತಿ. ಆ ದೃಷ್ಟಿಯಿಂದ ಅಂತರಂಗದ ಕ್ರಿಯಾಶಕ್ತಿ, ಇಚ್ಛಾಶಕ್ತಿ, ಉತ್ಸಾಹಶಕ್ತಿಗಳಿವೆಯಲ್ಲ, ಅದರಿಂದಾಗಿ ಧೀ ಬುದ್ಧಿ ಮಂದರವನ್ನು ಮೇಲಕ್ಕೆ ತಂದುಕೊಳ್ಳೋದು. ತಂದುಕೊಂಡು ಮತ್ತೆ ಭಾವಗಳಿಂದ ಓಡೋಗೋದಕ್ಕೆ ಸಾಧ್ಯವಿಲ್ಲ. ಭಾವವನ್ನು ಬಿಟ್ಟು ಬದುಕುವುದು ಬರಡು. ಭಾವಗಳಲ್ಲಿ ಕೊಚ್ಚು ಹೋಗತಕ್ಕಂಥದ್ದು ಕೆಸರು. ಭಾವಗಳಿಂದ ನಾವು ಮೇಲಕ್ಕೆ ಬಂದು ಭಾವ ಮಥನ ಮಾಡಿದಾಗ ವಿದ್ಯೆಯ ಅಮೃತ ಮಶ್ನುತೆ. ಅದು ನಾವು ಕಂಡಂಥ ಉಪನಿಷತ್ ವಾಕ್ಯ ಬಹಳ ಸುಂದರವಾಗಿ ಅನ್ವಿತವಾಗಿ ಅಲ್ಲಿ ಹೇಳಿದರು. ಅದು ಈಶಾವಾಸ್ಯ ಉಪನಿಷತ್ತಿನ ಮಾತು. ಅಂದರೆ ಅವಿದ್ಯೆಯ ಮೃತ್ಯುಂ ತೀರ್ಥ ವಿದ್ಯೆಯ ಅಮೃತಮಶ್ನುತೆ. ಜ್ಞಾನದಿಂದಲೇ ಅಮೃತ ಅಮೃತ ಬರುವುದು ಅಂತಂದರೆ ದೇವಾಸುರರ ಸಂಗ್ರಾಮ, ಮಥನ ಇವೆಲ್ಲ ಒಂದು ಪುರಾಣದ ಕಥೆ. ಆ ಕಥೆಯ ತತ್ವ ಏನು ಅಂದರೆ ಜ್ಞಾನದಿಂದಲೇ ಅಮೃತತ್ವ ಅಂತ. ಆತ್ಮಶಕ್ತಿಯಿಂದ ನಮ್ಮನ್ನು ನಾವು ಉದ್ಧಾರ ಮಾಡಿಕೊಂಡಾಗ ಆ ಉದ್ಧಾರ ಅನ್ನುವುದು ಆನಂದವನ್ನು ಕೊಡ್ತದಲ್ಲ, ಆನಂದಕ್ಕಿಂತ ಅಮೃತ ಇಲ್ಲ. ಆನಂದೋ ಬ್ರಹ್ಮಣೋ ವಿದ್ವಾನ್ ನ ಬಿಭೇತಿ ಕುತಶ್ಚನ. ಆ ಒಂದು ಘಟ್ಟಕ್ಕೆ ಈ ಪುರಾಣ ಕಥೆಯ ತತ್ವವನ್ನು ತಂದು ನಿಲ್ಲಿಸಿದ್ದಾರೆ. ಈ ತತ್ವದ ಹಿನ್ನೆಲೆಯಲ್ಲಿ ಇಡೀ ನೃತ್ಯ ನೋಡಿದಾಗ ನಿಮಗೆ ತಾನೇ ತಾನಾಗಿ ಎಲ್ಲ ಅರ್ಥ ಆಗುತ್ತದೆ. ಇದು ಒಂದು ಪರ್ಸ್ಪೆಕ್ಟಿವ್, ಇದು ಒಂದು ದೃಕ್ಕೋಣ. ಈ ದೃಕ್ಕೋಣದಿಂದ ನೋಡಿದರೆ ಮಿಕ್ಕಿದೆಲ್ಲವೂ ಸರಿಯಾಗಿ ಕಾಣಿಸ್ತಾ ಬರುತ್ತದೆ. ಇದು ಒಂದು ಶ್ರುತಿ. ಈ ಶ್ರುತಿಗೆ ತಕ್ಕಂತೆ ನೀವು ಕೇಳಿದರೆ ಅದು ಹಾಡಿದ್ದು ಹಿಂದೋಳವ, ಶುದ್ಧ ಸಾವೇರಿಯ, ಅಥವಾ ಅದು ಶುದ್ಧ ಧನ್ಯಾಸಿಯ, ಮಧ್ಯಮಾವತಿಯ, ಇಲ್ಲ ಮೋಹನವ ಅಂತ ಸರಿಯಾಗಿ ಗೊತ್ತಾಗುತ್ತದೆ. ಆ ಶ್ರುತಿಯನ್ನು ನೀವು ವ್ಯತ್ಯಾಸ ಮಾಡಿಕೊಂಡ್ರೆ ಬೇರೆ ರಾಗ ಆಗುತ್ತದೆ. ಕೆಲವೊಮ್ಮೆ ಸರಾಗ, ಕೆಲವೊಮ್ಮೆ ವಿರಾಗ ಆಗುತ್ತದೆ. ಈ ದೃಷ್ಟಿಯಿಂದ ಈ ಮಥನವನ್ನು ನೋಡಬೇಕು. ಹಾಗೆ ನೋಡಿದಾಗ ಮೊದಲು ಬರುವುದು ಹಾಲಾಹಲ. ಹಾಲಾಹಲ ಅನ್ನೋದು ಇಟ್ ದಿ ಇನರ್ಷಿಯಾ, ಇಟ್ ದಿ ಫಿಯರ್, ಭಯ. ಎಲ್ಲದರಿಂದ ಓಡಿ ಹೋಗಬೇಕು ಅನ್ನೋ ಭಯ. ಈ ಭಾವಗಳ ಮಥನ ಮಾಡುವಾಗ ನಮ್ಮ ಕೈಯಲ್ಲಿ ಇದು ಆಗೋದಿಲ್ಲ, ಇದು ಅಪಾಯಕಾರಿ ಅಂತ ಪಲಾಯನವಾದ ಬರುತ್ತದೆ. ಪಲಾಯನವಾದ ಬಂದರೆ ಏನು ಮಾಡೋಕ್ಕೆ? ಪುಚ್ಚಲೀನೇವ ವನ್ಹಿ ಪುಚ್ಚಲೀನೇವ ಪಕ್ಷಿಣಾಮ್ ಅಂತ ಬಾಲಕ್ಕೆ ಬೆಂಕಿ ಬಿದ್ದರೆ ಜ್ವಾಲಾ ಪುಚ್ಚಲೀನೇವ ಅಂತ ಹೇಳ್ತಾರೆ. ಬಾಲಕ್ಕೆ ಬೆಂಕಿ ಬಿದ್ದರೆ ನಾಯಿಯಾಗಲಿ ದನವಾಗಲಿ ಎಲ್ಲಿ ಓಡೋದ್ರೂ ಬೆಂಕಿ ಬೆಂಬತ್ತಿ ಬರುತ್ತದೆ. ಹಕ್ಕಿಗಳ ಪುಕ್ಕಕ್ಕೆ ಬಾಲ ಬೆಂಕಿ ಅಂಟುಕೊಂಡ್ರೆ ಎಲ್ಲಿ ಓಡೋದ್ರೂ ಬರುತ್ತದೆ. ಹಾಗೆ ನಾವು ಜಗತ್ತಿನಿಂದ ಓಡೋಗೋದಕ್ಕೆ ಸಾಧ್ಯವಿಲ್ಲ. ಯೈವ ಇಲ್ಲಿಯೇ ಇದ್ದು ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ಹಾಲಾಹಲವನ್ನು ಮೀರಬೇಕು ಅಂದರೆ ಆ ಪರಮಾತ್ಮನ ಮೃತ್ಯುಂಜಯ ಶಕ್ತಿ ಬೇಕು, ಶಿವ ಬರಬೇಕು. ಶಿವ ಅಂದರೆ ಮಂಗಳ. ಹೀಗೆ ಆ ನೆಗೆಟಿವಿಟಿ ಅಂತ ಯಾವುದಿದೆ, ನೈಷೇಧಿಕ ಪ್ರಜ್ಞೆ, ಅದನ್ನು ನುಂಗೆ ನುಡಿಯುವ ಸದಾಶಿವ ಬರಬೇಕು. ಹಾಗೆ ಬಂದು ಮತ್ತೂ ಮಥನ ಮುಂದುವರಿಯುತ್ತದೆ, ಅದನ್ನು ಕಾಣೋಣ.
ಭಾವ ಸಮುದ್ರದ ಮಥನದ ಕದನ ಭಾವ ಸಮುದ್ರದ ಮಥನದ ಕದನ ಭಾವ ಸಮುದ್ರದ ಮಥನದ ಕದನ ಮದನ ಕದನ ಮದನ ಕದನ ಮದನ ಕದನ ಕದನ ಕದನ
ವಾಸುಕಿತನೆಯನು ಹಿಡಿದರು ಅಸುರರು ಬಾಲವ ಹಿಡಿದರು ಬರ್ತಿನರು ಬಾಲವ ಹಿಡಿದರು ಬರ್ತಿನರು ಉಕ್ಕದಿ ಬಗ್ಗದಿ ಜಗ್ಗದ ಹಗ್ಗದಿ ಕಡೆ ಕಡೆ ಕಡೆದರು ಉಕ್ಕದಿ ಬಗ್ಗದಿ ಜಗ್ಗದ ಹಗ್ಗದಿ Thank you.
ಮಾತಿಲ್ಲದೆಯೇ ನಿರೂಪಣೆಯನ್ನು ನಮ್ಮ ಶೋಭಾ ಅವರು ಮಾಡಬಲ್ಲರು. ಮುಂದಿನ ಅಂಕ ಆಮೇಲೆ ನೋಡ್ತಿರಂತೆ ಅಂತ ಹೇಳಿ ಹೋಗಿದ್ದಾರೆ. ರಂಗದಲ್ಲಿ ಸದ್ಯಸ್ಫೂರ್ತಿಯಿಂದ ಮಾಡುವಾಗ ಈ ಸೊಗಸುಗಳೆಲ್ಲ ಬರುತ್ತವೆ. ಭಾರತೀಯ ಆಶುಕಲೆಯ ಕಲೆಯ ಆಶುತ್ವದ ಸೌಂದರ್ಯವೇ ಇಲ್ಲಿದೆ ಅನಿಸುತ್ತೆ. ಇದುವರೆಗೂ ನಡೆದ ಘಟನೆಗಳು, ನಾನು ರಂಗಪ್ರಯೋಗವನ್ನು ರಿಹರ್ಸಲ್ನ ನೋಡಿದ್ದಿಲ್ಲ, ನೋಡಿದ ಮೇಲೆ ವಿವರಣೆ ಮಾಡ್ತಾ ಇದ್ದೀನಿ. ಏಕೆಂದರೆ ಸೂಕ್ಷ್ಮತೆಗಳು ಸ್ವಾರಸ್ಯಗಳು ಅಷ್ಟು ಚೆನ್ನಾಗಿವೆ. ನಾವೆಲ್ಲ ನೋಡಿದಂತೆ ಬಲ್ಲಂತೆ ಸಮುದ್ರ ಮಥನದ ಕಥೆಯ ಹಲವು ಅವತರಣೆಗಳಿವೆ. ನಮ್ಮ ದಕ್ಷಿಣ ಭಾರತದ ಪ್ರಸಿದ್ಧ ಸಂಸ್ಕೃತ ಕವಿ ನೀಲಕಂಠ ದೀಕ್ಷಿತ ಹೇಳ್ತಾನೆ, ಸಮುದ್ರ ಮಥನಕ್ಕೆ ವಿಷ್ಣುವಿನ ಬಳಿ ಹೋಗಿ ಕೇಳ್ತಾರೆ. ಯಾಕೆಂದರೆ ದೇವಾಸುರ ಸಂಗ್ರಾಮ, ಆಗ ದೇವತೆಗಳು ಅಮರರಲ್ಲ, ಅವರಿನ್ನೂ ಮರರೇ ಆಗಿದ್ದರು. ದೇವಾಸುರ ಸಂಗ್ರಾಮದಲ್ಲಿ ಅಸುರರ ಕೈ ಮೇಲಾದಾಗ ದೇವತೆಗಳು ಸಾಯ್ತಿದ್ರು, ದೇವತೆಗಳ ಕೈ ಮೇಲಾದಾಗ ಅಸುರರು ಸಾಯ್ತಿದ್ರು. ಹೀಗಾಗಿ ಇಬ್ಬರೂ ಸೇರಿ ಸಾವಿಲ್ಲದಂತೆ ಮಾಡಿಕೊಳ್ಳಬೇಕು, ನಿರಂತರವಾಗಿ ಜಗಳ ಕಾಯಬಹುದು, ಅದಕ್ಕಾಗಿ ಅಮೃತವನ್ನು ಹಂಚಿಕೊಳ್ಳಬೇಕು. ಇದು ವಿಷ್ಣು ಕೊಟ್ಟಂಥ ಉಪಾಯ. ನೀವು ಒಟ್ಟು ಸೇರದಿದ್ದರೆ ಆಗೋಲ್ಲ. ಮಹಾನುಭಾವ ಪರಮಾತ್ಮ ಸ್ಥಿತಿಕರ್ತ, ಸ್ಥಿತಿಯಲ್ಲಿ ಎಲ್ಲರೂ ಇರಬೇಕು ಅನ್ನೋದನ್ನು ಬಲ್ಲ. ಅವರಿಗೂ ಒಂದು ಪಾಲಿದೆ, ಅವರಿಗೂ ಒಂದು ಭಾಗ ಇದೆ. ಅವರು ಪ್ರಾಮಾಣಿಕವಾಗಿದ್ದರೆ ಸರಿ, ಅವರು ಪ್ರಾಮಾಣಿಕರಾಗಿಲ್ಲ ಗೊತ್ತು, ಆದರೆ ಅವ್ರ ಜೊತೆ ಸೇರದೆ ಕೆಲಸ ಆಗೋದಿಲ್ಲ. ಮೊದಲು ಕೊಟ್ಟಂತೆ ಮಾಡಿ ಮತ್ತೆ ಕಿತ್ತುಕೊಳ್ಳಿ, ಅಶ್ವತ್ಥಾಮ ಹತ ಕುಂಜರಹ, ಈ ರೀತಿಯಾದದ್ದನ್ನು ನಾವು ಕಾಣ್ತೀವಿ. ನೀಲಕಂಠ ದೀಕ್ಷಿತ ಮತ್ತು ಚಮತ್ಕಾರ ಮಾಡ್ತಾನೆ. ಇಂದ್ರ ನೇರವಾಗಿ ಹೋಗೋದಿಲ್ಲ, ತನ್ನ ದೇವಗುರು ಬೃಹಸ್ಪತಿಯನ್ನು ಕೇಳ್ತಾನೆ. ಬ್ರಾಹ್ಮಣರ ಜೊತೆಗೆ ತಗಾದೆ ಯಾರೂ ಮಾಡೋದಿಲ್ಲ, ಹೋಗಲಿ ಬೃಹಸ್ಪತಿ ಅಂತ. ಬೃಹಸ್ಪತಿ ಮೊದಲು ಹೋಗಿ ಅಸುರಗುರು ಶುಕ್ರಾಚಾರ್ಯರ ಮನೆಗೆ ಹೋಗ್ತಾನೆ. ಏಕೆಂದರೆ ಟಾಪ್ ಲೀಡರ್ಸು ತುಂಬ ಕೈ ಮಿಲಾಯಿಸಿ ಜಗಳ ಆಡೋದಿಲ್ಲ, ಲೋಯರ್ ಕೇಡರ್ನವರು ಬೀದಿಗೆ ನಿಂತು ಸ್ಟ್ರೀಟ್ ಫೈಟರ್ಸ್ ಆಗ್ತಾರೆ. ಬಟ್ ಟಾಪ್ ಲೀಡರ್ಸ್ ದೇ ಹ್ಯಾವ್ ದೇರ್ ಓನ್ ವೇ ಆಫ್ ಹ್ಯಾಂಡ್ಲಿಂಗ್ ದಿ ಈಗೋ ಪ್ರಾಬ್ಲಮ್. ದೇ ಡೂ ಹ್ಯಾವ್ ದಿ ಈಗೋ ಬಟ್ ದೇ ಹ್ಯಾಂಡ್ಲ್ ಇನ್ ಎ ಡಿಫ್ರೆಂಟ್ ವೇ. ಹಾಗಾಗಿ ಅವರಿಬ್ಬರೂ ಬರ್ತಾರೆ, ಜೊತೆಗೆ ಆಂಗಿರಸ ಮಹರ್ಷಿಯ ಪುತ್ರ ಬೃಹಸ್ಪತಿ, ಆಂಗಿರಸನ ಶಿಷ್ಯ ಶುಕ್ರಾಚಾರ್ಯ. ಹೀಗಾಗಿ ಇಬ್ಬರಿಗೂ ಕೂಡ ಸತೀರ್ಥ್ಯ ಬಾಂಧವ್ಯ ಉಂಟು, ಒಂದೇ ಗುರುವಿನ ಕೈ ಕೆಳಗೆ ಓದಿದ್ರಿಂದ ಸಹೋದರ್ಯ ಉಂಟು. ಆಮೇಲೆ ಇಬ್ಬರು ಒಪ್ಪಿಕೊಂಡು ಮಥನ ಮಾಡ್ತಾರೆ. ಅದನ್ನು ನೋಡಿದ್ರಿ, ಅಲ್ಲಿವರ ಕಲ್ಪನೆಯ ಚಮತ್ಕಾರ ನೋಡಿ. ಅಸುರರು ತಮ್ಮ ತಮ್ಮಲ್ಲಿಯೇ ಗುಟ್ಟಾಗಿ ಮಾತಾಡ್ಕೋತಾರೆ, ಅಸೈಡ್ ಟಾಕ್ಸ್. ನಾವು ಏನು ಮಾಡಬೇಕು ಗೊತ್ತು, ಮೊದಲು ಅಮೃತ ಬರಲಿ ಆಮೇಲೆ ನೋಡ್ಕೊಳ್ಳೋಣ ಅಂತ ರಾಕ್ಷಸರದು. ಮೊದಲು ಅಮೃತ ಬರಲಿ ನಾವು ನೋಡ್ಕೋತೀವಿ ಅಂತ ದೇವತೆಗಳು. ಹೀಗೆ ಅವರಿಬ್ಬರೂ ಸೇರಿ ಮಥನ ಮಾಡಿದಾಗ ವಾಸುಕಿ ಸರ್ಪವನ್ನು ಕೇಳಿದ್ದು. ಅದಕ್ಕೂ ಮೊದಲು ಆ ಗರುಡನ ಸಹಾಯದಿಂದ ಮಂದರ ಪರ್ವತವನ್ನು ತಂದಿದ್ದು. ಕಲಾವಿದರ ಕಲ್ಪನೆಯ ಸ್ವಾರಸ್ಯ ನೋಡಿ, ಮಂದರ ಪರ್ವತವನ್ನು ಮಹಾವಿಷ್ಣು ಎತ್ತುಕೊಂಡು ಬಂದು ಸಮುದ್ರದಲ್ಲಿ ಬೀಳಿಸಿದ್ದು ಅಂತ. ಆದರೆ ಎಬ್ಬಿಸೋದಕ್ಕೆ ಗರುಡ ತನ್ನ ವಜ್ರ ಕಠೋರವಾದ ಆ ಕೊಕ್ಕಿನಿಂದ ಮಾಡಿದ ಕೆಲಸ, ಅದನ್ನು ತೆಗೆದುಕೊಂಡು ತಂದು ತೋರಿಸಿದರು. ಆವಾಗ ಅವರ ನಿವೇಶ ಅಂತಕ್ಕಂಥ ಒಂದು ಕರ್ಣ ಮಾಡಿದ್ದು ತುಂಬ ಚೆನ್ನಾಗಿದೆ. ಕರ್ಣಗಳನ್ನು ಹೇಗೆ ಬಳಸ್ಕೊಳ್ಳುವುದಕ್ಕೆ ಸೊಗಸಾದ ನಿದರ್ಶನ. ಗರ್ಧ್ರಾವಲೀನಕ ಇತ್ಯಾದಿ ಕರ್ಣಗಳಿಂದ ಗರುಡನನ್ನು ತೋರಿಸಿಕೊಂಡು ಬಂದು ಗರುಡ ಅಲ್ಲಿಂದ ಎಬ್ಬಿಸಿಕೊಂಡು ಬಂದು ಆ ಬೆಟ್ಟವನ್ನು ತಂದಿಟ್ಟಾಗ ಅದರ ಆಳ್ತನ ಎತ್ತರ ಬಿತ್ತರ ಎಂಥದ್ದು ಅನ್ನೋದು ಕಣ್ಣಳತಿಯಲ್ಲಿ ತೋರಿಸುವುದಿದೆಯಲ್ಲ. ಆ್ಯಕ್ಚುಯಲ್ ಗ್ರಾಫಿಕ್ಸಿಂದ ತೋರಿಸೋದು ಬೇರೆ, ಪರಮಾತ್ಮ ಕೊಟ್ಟಂಥ ಗ್ರಾಫಿಕ್ಸು ಈ ಶರೀರ, ಅದರ ಮೂಲಕ ತೋರಿಸುವುದಿದೆಯಲ್ಲ ಅದು ತುಂಬ ವಿಶೇಷವಾದದ್ದು. ಹಾಗೆ ಆದರೆ ಎತ್ತರ ಬಿತ್ತರ ತೋರಿಸಿದ ಮೇಲೆ ಆ ಉಲ್ಲೋಲ ಕಲ್ಲೋಲ ಸಮುದ್ರ, ಅದಾದ ಮೇಲೆ ಆ ವಾಸುಕಿ ಸರ್ಪ. ಇಷ್ಟು ಭಯಾನಕವಾದ ವಾಸುಕಿ ಸರ್ಪವಾದರೂ ವಿಷ್ಣುವಿನ ಬಳಿಗೆ ಬಂದಾಗ ನಮ್ರವಾಗೋದು. ಆಮೇಲೆ ಅದರ ಸ್ವಭಾವ, ಹೆಡೆಯನ್ನು ಕೆಣಕ್ತೀವಿ ಅಂದರೆ ವಿಷ ಕಕ್ಕುವುದು. ಆಮೇಲೆ ಇದೊಂದು ದೊಡ್ಡ ಕೆಲಸಕ್ಕೆ ನೀನೂ ಸಹಕಾರಿಯಾಗಿ ಸೇರಬೇಕು ಅಂದಾಗ ಒಪ್ಪಿಕೊಂಡು ಹೆಡೆಯನ್ನು ಸ್ವಲ್ಪ ಬಾಗಿಸಿ ರಾಕ್ಷಸರ ಕಡೆಗೆ ಹೋದ ಮೇಲೂ ಕುತ್ತಿಗೆ ಹಿಡ್ಕೊಂಡ್ರೆ ಮತ್ತೆ ಕೆರಳಲೇಬೇಕು. ಆಮೇಲೆ ಈ ಸೂಕ್ಷ್ಮತೆಗಳನ್ನೆಲ್ಲ ಅಭಿನಯದಲ್ಲಿ ತೋರಿಸಿದ್ದು ತುಂಬ ಸೊಗಸಾದದ್ದು. ಆ ಹಾಲಾಹಲ ಅಥವಾ ಹಲಾಹಲ ಹುಟ್ಟಿದ ಮೇಲೆ ಅಲ್ಲಿವರೆಗೂ ಅಚಂಚಲನಾಗಿ ಸ್ಥಾಣವಾಗಿದ್ದ ಪರಮಾತ್ಮ ಈಗ ಜಗತ್ತಿನ ಆಕ್ರೋಶವನ್ನು ನೋಡಿ ಲಯಕರ್ತನಿಗೂ ಕರುಣೆ ಬಂತು. ಅಂದರೆ ಹಾಲಾಹಲದ ಭೀಕರತೆ ಎಂಥದ್ದು ಅಂತ ಗೊತ್ತಾಗುತ್ತದೆ. ಆಮೇಲೆ ಅದನ್ನು ಆತ ಆಪೋಷಣ ತಗೊಂಡಿದ್ದು. ಶಂಕರ ಭಗವತ್ಪಾದರು ಶಿವಾನಂದ ಲಹರಿಯಲ್ಲಿ ಬರೀತಾರಲ್ಲ, ಅದೇ ನೇರಳೆ ಹಣ್ಣು ಅಂತ ಭಾವಿಸ್ಕೊಂಡ್ಯಾ, ಕೈನಲ್ಲಿರುವ ನೀಲಮಣಿ ಅಂತ ಭಾವಿಸ್ಕೊಂಡ್ಯಾ, ನೀನು ಹಾಗೆ ಆಪೋಷಣ ತೆಗೆದುಕೊಂಡೆ ಅಂತ ಪುರಾಣದಲ್ಲಿ ಬರ್ತದೆ. ಗಂಡಂದರು ಲೋಕ ಕಲ್ಯಾಣಕ್ಕೆ ಅಂತ ಹೊರಟರೆ ಕುಟುಂಬಿನಿಯರು ಏನು ಮಾಡಬೇಕು?
ಪಾರ್ವತಿ ಬಂದೇ ಬಿಡ್ತಾಳೆ ಜಗದಂಬೆ. ಎಲ್ಲರ ಓಲೆ ಸೌಭಾಗ್ಯಕ್ಕೆ ಆಕೆಯೇ ಕಾರಣ. ಜಗನ್ ಮಾಂಗಲ್ಯ ಧಾತ್ರಿ, ಅವಳು ತನ್ನ ಮಾಂಗಲ್ಯಕ್ಕೆ ಚ್ಯುತಿ ಬಂದರೆ ಗಂಟಲಲ್ಲೇ ಹಿಡ್ಕೊಂಡು ಬಿಡು ಅಂತ ಕೇಳಿದ್ಲು ಅಂತ ಶಂಕರ ಭಗವತ್ಪಾದರು ಬರೀತಾರೆ. ಅದಕ್ಕೆ ತವ ಜನನಿತ ಆತಂಕ ಮಹಿಮ, ನಿನ್ನ ಓಲೆಯ ಭಾಗ್ಯ ನಮ್ಮ, ವಿಷ ಕುಡಿದು ನಿನ್ನ ಗಂಡ ಬದುಕದ, ವಿತಂದ್ರಿ ಮಾಹೇಂದ್ರಿ ವಿತತಿದ್ರಪಿ ಸಮ್ಮೀಲಿತ ದೃಶ್ಯ, ಇನ್ನು ಮಿಕ್ಕ ದೇವತೆಗಳೆಲ್ಲರೂ ಯಮನೂ ಇಲ್ಲವಂತೆ ಆಗ್ತಾನೆ, ನಿನ್ನ ಗಂಡ ಮಾತ್ರ ಬದುಕದ ಅಂತ. ಅದು ಆ ಪುರಾಣ ಕಥೆಯ ಸ್ವಾರಸ್ಯ ನೋಡಿದಾಗ ಗೊತ್ತಾಗುತ್ತದೆ. ಲಯಕರ್ತನಿಗೆ ಲಯವಿಲ್ಲ, ಆದರೆ ಮಾನುಷ ಭಾವಾರೋಪಣ ಮಾಡಿ ಅವನ ಪತ್ನಿ ತನ್ನ ಗಂಡನಿಗೇನಾಗುತ್ತೋ ಅಂತ ಭಾವಿಸೋದಿದೆಯಲ್ಲ. ಜಗನ್ಮಂಗಳವಾದ ಆ ದೇವಶಿಶುವನ್ನು ಲಾಲಿಸುವಾಗಲೂ ದೃಷ್ಟಿ ತೆಗೆಯುವಂಥದ್ದು, ಅದಕ್ಕೇನು ಅಪಾಯವಾಯಿತು ಅಂತ ಯಶೋದೆ ಭಾವಿಸೋದು. ಹೀಗೆ ದೇವತೆಗಳಲ್ಲಿ ಮಾನುಷ ಭಾವಾರೋಪಣದಿಂದ ರಸ, ಅದನ್ನು ನಾವು ಕಂಡ್ವಿ. ಇನ್ನು ಮಥನ ಮಾಡಿದಾಗ ಒಮ್ಮೆ ಅಪಾಯ ಇಲ್ಲ, ಮುಳುಗುವ ಅಪಾಯ ಇಲ್ಲ, ಕೂರ್ಮಾವತಾರಿಯಾಗಿ ಪರಮಾತ್ಮ ಬಂದ. ವಿಷದ ಅಪಾಯ ಇಲ್ಲ, ಪರಮಾತ್ಮ ವಿಷವನ್ನೆಲ್ಲ ಹೀರಿದ ಮಹಾದೇವ. ಇನ್ನು ಬರುವುದೆಲ್ಲ ಭಾಗ್ಯ, ಅಂದರೆ ಇನಿಷಿಯಲ್ ಇನರ್ಷಿಯಾ ಆ್ಯಂಡ್ ದಿ ಡಿಫಿಕಲ್ಟಿ ಆಫ್ ಎಕ್ಸಿಸ್ಟೆನ್ಸ್ ಎರಡನ್ನೂ ಮ್ಯಾನೇಜ್ ಮಾಡಿಬಿಟ್ರೆ ಬರುವುದೆಲ್ಲ ಲಾಭ ಅಂತ. ಈ ಮೊದಲು ಹಾಲಾಹಲದ ಬಳಿಕ ಮೊದಲು ಬಂದದ್ದೇ ಲಕ್ಷ್ಮಿ ಅಂತ ನಮ್ಮ ಪ್ರಕಾರ ಗೊತ್ತಾಗುತ್ತದೆ. ಲಕ್ಷ್ಮಿಯನ್ನು ಬಂದೊಡನೆಯೇ ಸ್ಥಿತಿಕರ್ತನಾದ ವಿಷ್ಣುವಿಗೆ ಮದುವೆ ಮಾಡಿದ್ದು. ನಾನು ಹೇಳ್ತಾ ಇರ್ತೀನಿ ಪುರಾಣದಲ್ಲಿ ಸ್ವಾರಸ್ಯ ಏನೆಂದರೆ, ದಿ ಫಸ್ಟ್ ಮನಿ ಆರ್ ಫಸ್ಟ್ ಇನ್ಕಮ್ ವಾಟ್ ಎವರ್ ವಿ ಗೆಟ್ ಇಟ್ ಶುಡ್ ಬಿ ಯೂಸ್ ಫಾರ್ ಮೇಂಟೆನೆನ್ಸ್ ನಾಟ್ ಫಾರ್ ಲಕ್ಸುರೀಸ್. ಅಸಲಿಗೆ ಮೋಸ ಆಗಿಬಿಡುತ್ತೆ. ಹಾಗಾಗಿ ದ ಮನಿ ಹ್ಯಾಸ್ ಟು ಬಿ ಬೆಟರ್ ಇನ್ವೆಸ್ಟೆಡ್ ಪ್ರಾಪರ್ಲಿ, ಇಟ್ ಹ್ಯಾಸ್ ಟು ಬಿ ಯೂಸ್ ಫಾರ್ ಮೇಂಟೆನೆನ್ಸ್. ಆಮೇಲೆ ಬಂದದ್ದೆಲ್ಲ ಲಕ್ಸುರೀಸ್ಗೆ, ನೀಡ್ಸ್ ಆದಮೇಲೆ ಕಂಫರ್ಟ್ಸ್, ಕಂಫರ್ಟ್ಸ್ ಆದಮೇಲೆ ಲಕ್ಸುರಿ. ಹೀಗೆ ಕಂಫರ್ಟ್ಸ್ ರೂಪದಲ್ಲಿ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿ ಇವೆಲ್ಲ ಬರುತ್ತವೆ. ಕ್ರೆಡಿಟ್ ಕಾರ್ಡು, ಗೋಲ್ಡ್ ಕಾರ್ಡು, ಸಿಲ್ವರ್ ಕಾರ್ಡು, ಡೈಮಂಡ್ ಕಾರ್ಡ್, ಈ ರೀತಿಯಾಗಿ. ಆಮೇಲೆ ಮತ್ತು ಹೆಚ್ಚಿನ ಲಕ್ಸುರೀಸ್, ಟೂ ವೀಲರ್ ಯೋಗ ಉಚ್ಚೈಶ್ರವಸ್ಸು, ಫೋರ್ ವೀಲರ್ ಯೋಗ ಐರಾವತ. ಇದು ನಮ್ಮ ಜ್ಯೋತಿಷ್ಕರು ಹೇಳ್ತಾರೆ, ನಾನು ಹೇಳೋದಲ್ಲ. ವರಾಹಮಿಹಿರನ ಕಾಲದಲ್ಲಿ ಟೂ ವೀಲರು ಫೋರ್ ವೀಲರು ಇರಲಿಲ್ವಲ್ಲ, ಆಗ ಗಜಾರೋಹಣ ಅಶ್ವಾರೋಹಣ ಯೋಗ ಅಂತ. ಈ ಕಾಲಕ್ಕೆ ಅದಕ್ಕೆ ಸರಿಯಾಗಿ ಇಂಟರ್ಪ್ರಿಟೇಷನ್ ಕೊಡಬೇಕು ಅಂದರೆ ಹಾಗೇನೆ ಅಂತ. ಆ ರೀತಿಯಾದದ್ದು ಬರ್ತಾ ಹೋಗುತ್ತದೆ. ಮತ್ತು ಲಕ್ಷ್ಮಿಯ ಅವತರಣ, ಅದನ್ನು ಈಗ ನೋಡೋಣ. ಭಾವಸಮುದ್ರದ ಮಥನದ ಕದನ, ಭಾವಸಮುದ್ರದ ಮಥನದ ಕದನ, ಭಾವಸಮುದ್ರದ ಮಥನದ ಕದನ, ಮದನ ಕದನ ಮದನ ಕದನ ಮದನ ಕದನ ಕದನ ಕದನ.
ಕೈಷವ Thank you.
ಕಾಮಧೇನು ಬಂದಳು ಹಾಲುಗಡ್ಡೆ ನೀರ ಮೇಲೆ ಬಂದಳು ಕುಲದೆಡೆಗೆ ತೇಲಿ ಬಂದಳು ಹಾಲುಗಡ್ಡೆ ನೀರ ಮೇಲೆ ಬಂದಳು ಕುಲದೆಡೆಗೆ ತೇಲಿ ಬಂದಳು ಲೋಕ ಲೋಕವ ಪಾಲಿಸುವ ಪರಿಪಾಲಿಸುವ ವರಲೀಲೆಯ ರಸಶೀಲರ ದೇವಾಲಯ ಲೋಕ ಲೋಕವಲಾಲಿಸುವ ಪರಿಪಾಲಿಸುವ ವರಲೀಲೆಯ ರಸಶೀಲದ ದೇವಾಲಯ ಜಗದಂಗಳದ ಮಂಗಳದ ಮಾತೆ ಮಾಲಕುನಿ ಮಾಲಕುನಿ ಮಾಲಕುಮಿ ಆಯ್
ತಲೆಗೈಯಲಿ ಮಂದ ಗಮನದಲ್ಲಿ ಸುತ್ತುವರಿದೆಲ್ಲನು ತುಸುಬಾಗಿ ನೋಡಿದಳು ಮಾಲೆ ಗೊಪ್ಪುವ ಕೊರಳ ಹುಡುಕುಗಳಲ್ಲಿ ಬ್ರಹ್ಮ ಮುದುಕನು ಬ್ರಹ್ಮ ಮುದುಕನು ಬ್ರಹ್ಮ ಮುದುಕನು ಇಂದ್ರ ಹಂಬಿಗ ಸಕಲ ಗುಣ ಸಂಪನ್ನ ಸಕಲಾಭರಣ ಪೀತಾಂಬರನನು ವರಿಸುವೆನು ಶಿವ ಸತ್ಯ ಸುಂದರ ಶಿವ ಸತ್ಯ ಸುಂದರ
ಸೂಡರ ತದ್ವಿಷ್ಣು ಪರಮಂ ಬದಂ ಐರಾವತ ಉಚ್ಚೈಶ್ರವಸ್ಸು ಕಲ್ಪವೃಕ್ಷ ಕಾಮಧೇನು ಇವುಗಳೆಲ್ಲ ಅವತರಿಸಿದ್ದನ್ನು ತೋರಿಸಿದರು. ಐರಾವತಕ್ಕೆ ಐದು ಮುಖ, ಉಚ್ಚೈಶ್ರವಸ್ಸಿನ ಕಿವಿ ನೆಟ್ಟಗೆ ಸದಾ ಇರುತ್ತದೆ, ಅದಕ್ಕೆ ಉಚ್ಚೈಶ್ರವಸ್ಸು ಅಂತ ಹೆಸರು. ಅಂದರೆ ಕುದುರೆಗಳಿಗೆ ಹಾಗೆ ಕಿವಿ ಇರುವಂಥದ್ದು. ಮತ್ತೊಂದು ಸ್ವಾರಸ್ಯ ಏನಂದರೆ ಸದಾ ಎಚ್ಚರದಿಂದ ಇರುತ್ತದೆ ಅನ್ನೋದಕ್ಕೆ, ಎವರ್ ವಿಜಿಲೆಂಟ್ ಅಂತೀವಲ್ಲ ಆ ರೀತಿಯಾದದ್ದು ಅಂತ. ಐರಾವತಕ್ಕೆ ಐದು ಮುಖ, ಕೆಲವು ಪುರಾಣಗಳ ಪ್ರಕಾರ 32 ಮುಖ ಅಂತೆಲ್ಲ ಉಂಟು. ಅಂದರೆ ಅತಿಶಯವಾದದ್ದು, ಅಸಾಮಾನ್ಯವಾದದ್ದು ಅಂತ. ಆಮೇಲೆ ಅಪ್ಸರೆಯರು ಬಂದದ್ದು, ರಂಭಾ, ಊರ್ವಶಿ, ಮೇನಕಾ, ತಿಲೋತ್ತಮ, ಸಾಮಾನ್ಯ ನಾಲ್ಕು ಜನ. ಅದಲ್ಲದೆ ಬೇಕಾದಷ್ಟು ಜನ ಬಂದರು, ಮಂಜು ಘೋಷ ಇರ್ಬೋದು, ಮನೋರಮಾ ಇರ್ಬೋದು, ಘೃತಾಚಿ ಇರ್ಬೋದು, ಸಹಜನ್ಯ, ಈ ಥರ ಬೇಕಾದಷ್ಟು ಜನ ಬಂದರು. ಇವರು ಬೇಕಾದಷ್ಟು ಬಾರಿ ಬಂದರು ಅಂತಲೂ ಉಂಟು. ಭರತ ಮುನಿ ನಾಟ್ಯ ಮಾಡಬೇಕು ಅಂದರೆ ಸ್ತ್ರೀಯರಿಲ್ಲದೆ ನಾಟ್ಯ ಶೋಭಿಸೋಲ್ಲ ಅಂತ ಬ್ರಹ್ಮನೇ ಸೃಷ್ಟಿ ಮಾಡಿದ್ದು ಅಂತ ಉಂಟು. ಸಮುದ್ರದಿಂದ ಬಂದವರು ಅಂತ, ಅದನ್ನು ನೋಡಿ ಮರಳಾದದ್ದು. ಹೀಗೆ ಒಂದು ಕಡೆಗೆ ಶೃಂಗಾರವನ್ನು, ಮತ್ತೊಂದು ಕಡೆಗೆ ಹಾಸ್ಯವನ್ನು, ಇನ್ನೊಂದು ಕಡೆಗೆ ಅದ್ಭುತವನ್ನು, ಎಷ್ಟು ಬಗೆಯ ರಸಗಳನ್ನು ತಂದುಕೊಡುವುದಕ್ಕೆ ಈ ಕಥೆಯಲ್ಲಿ ಅವಕಾಶ ಇದೆ ಅಂತ ನೋಡಿದರೆ ನಮ್ಮ ಪುರಾಣ ಕಥೆಗಳನ್ನು ನಾವು ಯಾತಕ್ಕೆ ಬಳಸಬೇಕು ನೃತ್ಯಕ್ಕೆ ಅಂತ ಗೊತ್ತಾಗುತ್ತದೆ. ಈ ಹೊತ್ತಿನ ಯಾವುದೇ ಸಾಮಾಜಿಕವಾದ ಕಥೆಗಳಲ್ಲಾಗಲಿ, ಯಾವುದೇ ಕಾಲ್ಪನಿಕವಾದ ಕಥೆ ಆಗಲಿ, ಬ್ಯಾಟ್ಮ್ಯಾನು, ಬಾಲ್ ಮ್ಯಾನು, ಬಾಲ್ ವುಮನ್ನು, ಬ್ಯಾಟ್ ವುಮನ್ನು, ಈ ರೀತಿಯಾದ ಯಾವುದೇ ಒಂದು ಕಾಮಿಕ್ ಕ್ಯಾರೆಕ್ಟ್ರಲ್ಲೂ ಕೂಡ ಯಾವುದೇ ಈ ಬಗೆಯ ಧ್ವನಿಗಳಿಗೆ, ಸ್ವಾರಸ್ಯಗಳಿಗೆ, ಆಂಗಿಕ ಸಾತ್ವಿಕಗಳಿಗೆ ಅವಕಾಶವಿಲ್ಲ. ಆಮೇಲೆ ಮಹಾಲಕ್ಷ್ಮಿ, ಅವಳು ಇಡೀ ಕ್ಷೀರಸಾಗರದಲ್ಲಿ ಕಮಲಗಳ ಮಂಡಲದಲ್ಲಿಂದಲೇ ಅವಳು ಹುಟ್ಟುತ್ತಾಳೆ ಮತ್ತು ಕಮಲಗಳನ್ನು ಕೈನಲ್ಲಿ ಇಟ್ಟುಕೊಂಡು ಬರ್ತಾಳೆ. ಆಗ ಒಂದು ಚಮತ್ಕಾರವನ್ನು ಮಾಡಿದ್ರು ಲೇಖಕರ ಕಲ್ಪನೆಯ ಸ್ವಾರಸ್ಯ. ಒಂದು ಸಂಸ್ಕೃತ ಶ್ಲೋಕ ಕೂಡ ಆ ರೀತಿಯಾಗಿಯೇ ಇದೆ. ಅದು ಸಮುದ್ರ ರಾಜನಿಗೆ ತನ್ನ ಮಗಳನ್ನು ಯೋಗ್ಯಳಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಬಂತು. ಅದಕ್ಕೆ ಸೂಚನೆ ಕೊಡ್ತಾನೆ. ಆ ಸಂದರ್ಭದಲ್ಲಿ ಇವ್ರನ್ನ ಮೀರಿ ಅವ್ರನ್ನ ಬಿಟ್ಟು ಇವ್ರನ್ನ ಪಕ್ಕಕ್ಕಿಟ್ಟು ಮುಂದೆ ಹೋಗು ಅಂತ ಅದನ್ನೆಲ್ಲವನ್ನೂ ಕೂಡ ಅವರು ಮಾಡಿ ತೋರಿಸಿದ್ರು. ಬ್ರಹ್ಮನ ನಾಲ್ಕು ಮುಖಗಳಲ್ಲಿ ಯಾವ ಮುಖವೂ ಆಕರ್ಷಕವಾಗಿಲ್ಲ. ಒಂದೊಂದು ಮುಖದಿಂದ ಒಂದೊಂದು ಬಗೆಯ ಜಪ, ಒಂದೊಂದು ಬಗೆಯ ವೇದ, ಇದು ಸಾಗ್ತಾ ಇರ್ತದೆ. ಸುಮ್ಮನೆ ಓದುವಂಥವ್ರನ್ನ ಯಾವ ಹೆಂಡತಿನೂ ಕಟ್ಟಿಕೊಳ್ಳೋದಿಲ್ಲ ಅಂತ ತಾತ್ಪರ್ಯ. ಮತ್ತು ಹೂವಿಂದ ಹೂವಿಗೆ ಹಾರುವ ದುಂಬಿ ಅಂತ ಇಂದ್ರ, ಅವನನ್ನು ಯಾರೂ ಕಟ್ಟಿಕೊಳ್ಳೋದಿಲ್ಲ, ಇಂದ್ರಿಯ ಅಧಿಪತಿ. ಟಚ್ ಆ್ಯಂಡ್ ಗೋ, ಹಿಂಗೊಂದು ಸ್ಪರ್ಶ ಮಾಡಿಬಿಟ್ಟು ಟಚ್ ಪ್ರತ್ಯಯದಿಂದ ಹೊರಟೋಗ್ತಾ ಇರ್ತಾನೆ ವಾಯು. ಹಾಗಾಗಿ ವಾಯುವನ್ನು ಕೂಡ ಒಪ್ಪುವಂತೆ ಇಲ್ಲ. ಸೂರ್ಯನೂ ಹಾಗೆ. ಈ ರೀತಿಯಾಗಿ ಪ್ರತಿಯೊಬ್ಬ ದೇವತೆಗಳನ್ನು ಬಿಟ್ಟು ನಾರಾಯಣನನ್ನು, ಸ್ಥಿತಿಕರ್ತನನ್ನು, ಅದು ಧ್ವನಿ ತುಂಬ ಚೆನ್ನಾಗಿದೆ. ದುಡ್ಡು ಯಾವತ್ತೂ ಉಳಿಸ್ಕೊಳ್ಳೋರ ಹತ್ರ ಇರುತ್ತೆ, ಎದೆಯಲ್ಲಿ ಇಟ್ಟುಕೊಂಡು ಕಾಪಾಡಬೇಕು. ಆ ಪರಮಾತ್ಮನ ಹೃದಯ ಮಂದಿರದಲ್ಲಿ ಕೌಸ್ತುಭಮಣಿ ಎನ್ನುವ ದೀಪ ಹೊತ್ತಿಸ್ಕೊಂಡು ಗೃಹಿಣಿಯಾಗಿ ಆ ಗೃಹದಲ್ಲಿ ಇರ್ತಾಳೆ ಆ ದೇವಿ ಲಕ್ಷ್ಮೀ. ಹಾಗಾಗಿ ಆ ಮಹಾಸಾಧ್ವಿ ಪರಮಾತ್ಮನ ಕುಟುಂಬಿನಿ, ಗೇಹಿನಿ. ಅಲ್ಲಿಂದ ನಾವು ಮುಂದಕ್ಕೆ ಹೋಗಬೇಕು. ಕಟ್ಟ ಕಡೆಯ ಅಂಕ ಅದು, ಸಮುದ್ರ ಮಥನದ ಕೊನೆಗೆ
ಇಲ್ಲಿ ಅವಾಂತರದಲ್ಲಿ ವಾರುಣಿ ಬರುತ್ತದೆ, ನರ್ತಕರದನ್ನು ಇಟ್ಟುಕೊಂಡಿದ್ದಾರೋ ಇಲ್ಲವೋ ಗೊತ್ತಿಲ್ಲ, ಚಂದ್ರ ಬರ್ತಾನೆ. ಅಂದರೆ ಇಷ್ಟೆಲ್ಲ ಅನುಕೂಲಗಳು ಬಂದ ಮೇಲೆ ಲಲಿತ ಕಲೆಗಳ ಕಲಾವಾನ್ ಚಂದ್ರ, ಕಲೆಗಳು ಇವಕ್ಕೆಲ್ಲ ಅನುಕೂಲ ಆಗಬೇಕಂದ್ರೆ ಹೊಟ್ಟೆ ಆದಮೇಲೆ ತಾನೇ ಕಲೆಗೆ, ಹಸಿದಿದ್ದಾಗ ಯಾವುದೂ ಇಲ್ಲ. ಹಸಿವೆ ಹಿಂಗಿದ ಮೇಲೆ ನಾವು ಡೈನಿಂಗ್ ಟೇಬಲ್ನಿಂದ ಡ್ರಾಯಿಂಗ್ ರೂಮಿಗೆ ಬಂದು ಟಿ ವಿ ಮುಂದೆ ಕೂತ್ಕೋತೀವಿ. ಹೀಗೆ ಈ ರೀತಿಯಲ್ಲಿ ಚಂದ್ರ ಬರ್ತಾನೆ. ಇಷ್ಟೆಲ್ಲ ಬಂದ ಮೇಲೆ ಮದ ಬರಬೇಕು, ಬರದೇ ಇದ್ದರೆ ಹೇಗೆ ಮನುಷ್ಯರೇ ಅವರು. ವಾರುಣಿ ಮದ್ಯ ಬರುತ್ತದೆ, ಆ ವಾರುಣಿ ಮದ್ಯವನ್ನು ರಾಕ್ಷಸರು ನಾವು ತಗೋತೀವಿ ಅಂತ ತಗೋತಾರೆ. ಪ್ರತಿಯೊಂದಕ್ಕೂ ಬಯರ್ಸ್ ಇದ್ದಾರೆ, ಟೇಕರ್ಸ್ ಇದ್ದಾರೆ. ಯು ಹ್ಯಾವ್ ಎ ಕಮಾಡಿಟಿ, ಇಟ್ ವಿಲ್ ಹ್ಯಾವ್ ಇಟ್ಸ್ ಪೀಪಲ್ ಅಂತ ಆ ರೀತಿಯಲ್ಲಿ ವಾರುಣಿ ಮದ್ಯವನ್ನು ತೆಗೆದುಕೊಳ್ತಾರೆ. ಮತ್ತು ರಾಕ್ಷಸರು ಯಾವುದಕ್ಕೂ ಕೈ ಹಾಕೋಲ್ವಲ್ಲ, ಯಾಕೆ ಅಂದರೆ ಅಸಲು ಬರಬೇಕಾದದ್ದು ಬರಲಿ, ಇದೆಲ್ಲ ಬೇರೆ, ಇದೆಲ್ಲ ಡಿಸ್ಕೌಂಟ್ ಸೇಲಲ್ಲಿ ಸಿಗ್ತಕ್ಕಂಥ ಸೆಕೆಂಡ್ಸು. ಮೇಯ್ನ್ ಬರಬೇಕಾದದ್ದು ಅಮೃತ, ಅವ್ರಿಗೆ ಏಕದೀಕ್ಷೆ, ಏಕಮೇವ ಅದ್ವಿತೀಯ ಲಕ್ಷ್ಯ ಅಮೃತ. ಅಮೃತವನ್ನು ಹಿಡಿದು ಧನ್ವಂತರಿ ಬರ್ತಾನೆ. ಪುರಾಣಗಳ ಪ್ರಕಾರ ಧನ್ವಂತರಿ ಕೈಯಲ್ಲಿ ಮೂಲಿಕೆಗಳು ಮತ್ತು ಜಿಗಣೆ, ಜಲೂಕ. ಯಾಕೆಂದರೆ ಹಿಂದೆ ಎಲ್ಲ ರಕ್ತ, ಕೆಟ್ಟ ರಕ್ತವನ್ನು ತೆಗೆಯೋದಕ್ಕೆ ಜಿಗಣೆಯನ್ನು ಬಳಸ್ತಾ ಇದ್ದರು. ಇಟ್ ಇಸ್ ಪೇನ್ಲೆಸ್ ಸರ್ಜರಿ. ಜಿಗಣೆ ಕಚ್ಚಿದರೆ ನೋವಾಗೋಲ್ಲ, ಕಚ್ಚಿಸ್ಕೊಂಡವ್ರು ಗೊತ್ತಾಗುತ್ತೆ. ರಕ್ತ ಹೋಗುತ್ತೆ, ನೋವಾಗೋಲ್ಲ. ರಾಜಕಾರಣಿಗಳಿದ್ದಂತೆ ಟ್ಯಾಕ್ಸ್ ಎಷ್ಟು ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ, ದುಡ್ಡಂತೂ ಹೋಗಿರುತ್ತೆ, ನಮಗೆ ಗೊತ್ತಾಗ್ತಾ ಇರೋಲ್ಲ ಅಷ್ಟೇ. ಪ್ರತಿಯೊಂದು ವಸ್ತುವನ್ನು ತೊಗೊಂಡಾಗಲೂ ಟ್ಯಾಕ್ಸ್ ಹೋಗ್ತಾ ಇರುತ್ತೆ. ಆ ರೀತಿಯಲ್ಲಿ ಆ ಜಲೂಕಧಾರಿಯಾಗಿ, ಮೂಲಿಕಾಧಾರಿಯಾಗಿ ಕೈಯಲ್ಲಿ ಅಮೃತ ಕಲಶ ಹಿಡಿದು ಧನ್ವಂತರಿ ನಾರಾಯಣನ ಮತ್ತೊಂದು ಅವತಾರ, ಅವನು ಆಗಮಿಸ್ತಾನೆ. ಆಗ ಅಮೃತವನ್ನು ರಾಕ್ಷಸರು ಅಪಹರಣ ಮಾಡಿಬಿಡ್ತಾರೆ. ಅವರಿಂದ ಪಡ್ಕೊಳ್ಳೋದಕ್ಕೆ ಅಂತ ಮೋಹಿನಿಯ ಅವತಾರವಾಗುತ್ತದೆ. ಆ ಮೋಹಿನಿಯ ಮಾದಕ ಸೌಂದರ್ಯವನ್ನು ಕಂಡು ಸಂಮೋಹನ ತಾನೆ, ಶಿವನು ಮುಂದೆ ಮರಳಾಗ್ತಾನೆ ಅಂತ ಬರ್ತದೆ. ದೇವತೆಗಳು ರಾಕ್ಷಸರು ಪಂಕ್ತಿಯಾಗಿ ಕೂತಾಗ ರಾಕ್ಷಸರಿಗೆ ಹಾವಭಾವ ಬಿಬ್ಬೋಕ ವಿಲಾಸಗಳನ್ನು ಬಡಿಸಿ ದೇವತೆಗಳಿಗೆ ಅಮೃತವನ್ನು ಕೊಟ್ಟಳು ಅಂತ. ಅಂದರೆ ಪ್ರೇಯಸ್ಸನ್ನು ಬಯಸುವವರಿಗೆ ಪ್ರೇಯಸ್ಸು ಸಿಗುತ್ತದೆ, ಶ್ರೇಯಸ್ಸನ್ನು ಶ್ರೇಯ ವೃಣೀತೆ ಧೀರ, ಆ ಧೀರನಾದವನು ಶ್ರೇಯಸ್ಸನ್ನು ಬಯಸ್ತಾನೆ, ಅದು ಅಮೃತ. ಅದೇ ಅವಿದ್ಯೆಯ ಮೃತ್ಯುಂ ತೀರ್ಥ ವಿದ್ಯೆಯ ಅಮೃತಮಶ್ನುತೆ ಅಂತ. ಹೊರಗಿನ ಬೆಡಗು ಭಿನ್ನಾಣಗಳಿಗೆ ತಮೋರೂಪವಾದ ತಮಸ್ಸಿನ ಒಂದು ಲಕ್ಷಣ ಮೋಹ, ಅದನ್ನು ಮೀರದವರಿಗೆ ಸತ್ವ ಸಿಗುತ್ತದೆ ಎನ್ನುವುದು ಈ ಸಮುದ್ರ ಮಥನ ಕಥಾನಕದ ತಾತ್ಪರ್ಯ. ಜನಕ್ಕೆ ರಂಜನೆ ಮಾಡುವ ಕಥೆ, ಕಣ್ಣಿಗೆ ಸಂತೋಷ ಕೊಡುವಂಥ ನೇತ್ರ ನಿರ್ವಾಣಭೂತವಾದ ಚಾಕ್ಷುಷ ಯಾಗ, ಇದೆಲ್ಲದರ ಜೊತೆಗೆ ಅಂತರಂಗಕ್ಕೆ ಪರಮೋಪನಿಷತ್ತಿನ ಸಾರ, ಇದು ನಮ್ಮ ಭಾರತೀಯ ಕಲೆಗಳ ವಿಲಾಸ. ಈಗ ನೋಡಿ ಅಮೃತ ಸಿದ್ಧ ಇಲ್ಲಿ. ಭಾವಸಮುದ್ರದ ಮಥನದ ಕಥನ, ಭಾವಸಮುದ್ರದ ಮಥನದ ಕಥನ, ಭಾವಸಮುದ್ರದ ಮಥನದ ಕಥನ, ಮದನ ಕದನ ಮದನ ಕದನ ಮದನ ಕದನ ಕದನ ಕದನ. ಲೋಕ ಸೌಖ್ಯದ ನಿಧಿಯು ಧನ್ವಂತರಿಯು ಹರಿಯು ಮೈ ತೋರಿದ, ಲೋಕ ಸೌಖ್ಯದ ನಿಧಿಯು ಧನ್ವಂತರಿ ಹರಿಯು ಮೈ ತೋರಿದ, ಲೋಕ ಸೌಖ್ಯದ ನಿಧಿಯು ಧನ್ವಂತರಿ ಹರಿಯು ಮೈ ತೋರಿದ, ಅಮೃತ ಕಲಶ ವನೌಷಧಿಯ ಇಂಬಳವ ಚಕ್ರವ ಧರಿಸುತ, ಅಮೃತ ಕಲಶ ವನೌಷಧಿಯ ಇಂಬಳವ ಚಕ್ರವ ಧರಿಸುತ, ಸಕಲ ಜೀವದ ರೋಗ ಬಾಧೆಯ ನೀಗಿ ನೆಮ್ಮದಿ ನೀಡುವ, ಸಕಲ ಜೀವದ ರೋಗ ಬಾಧೆಯ ನೀಗಿ ನೆಮ್ಮದಿ ನೀಡುವ, ದೇವ ಇತ್ತನು ಜಗಕ್ಕೆ ಸರ್ಜೀವನದ ಆಯುರ್ವೇದವ, ದೇವ ಇತ್ತನು ಜಗಕ್ಕೆ ಸರ್ಜೀವನದ
ಆಯುರ್ವೇದವ ಅಮೃತ ಕಲಶವದು ಅಮೃತ ಕಲಶವದು ಕಾಣಲು ದೈತ್ಯರು ಮುಗಿಬಿದ್ದರು ಕೆಮ್ಮುಗಲಾಗಿ ಕ್ಷೀರಸಾಗರವು ಕೆಸರ್ಗಡಲಾಯಿತು ಕ್ಷೀರಸಾಗರವು ಕೆಸರ್ಗಡಲಾಯಿತು ಸೊತೆಯೋಟದ ಹೊಡೆದಾಟದಲ್ಲಿ ಗದಾಮ ರಿಪಾಗ
ರಿಗರಿ ಧರಿಗರಿ ಧರಿಗರಿ ಧನಿ ರಿಗರಿ ಧರಿಗರಿ ಧರಿಗರಿ ದಿದ dir dir tillan dir dir dirana tillan dir dir tillan dir dir dirana tillan dir dir tillan dir dir dirana dridim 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 tillan dir dir tillan dir dir dirana dridim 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 dridilane dridritilane dridridirena dridim dritu dridam dridilane dridritilane dridridirena dirara dirana dirana dridilane dridritilane dridridirena dirara dirana dirana dridilane dridritilane dridridire ಜೋಡು ತಗಿಡ ದೃತಿ ಲೇ ತ
ಧೀಮ್ ಧೀಮ್ ಧೀರ ನದೀ ತನ ತಿರ ನರ ನ ಧೀರ ನ ತರ ನ ಧೀಮ್ ಧೀಮ್ ನದೀ ಧೀಮ್ ಧೀಮ್ ಧೀರ ನದೀ ತನ ಧೀರ ನ ತರ ನ ಧೀರ ನ ತರ ನ ಧೀಮ್ ಧೀಮ್ ನದೀ ಧೀರ ನದೀ ತಿರ ನದೀ ತಿರ ನದೀ ಧೀರ ನದೀ ಧೀರ ನದೀ ಧೀರ ನದೀ ಧೀರ ನದೀ ಧೀರ ನದೀ ಅನ್ನಾಮೃತಮಂ ಬುಭುಕ್ಷುಗಳಿಂಗೇ ಅನ್ನಾಮೃತಮಂ ಜಿಜೀವಿಷುಗಳಿಗೆ ಸೌಖ್ಯಾಮೃತಮಂ ಜಿಜೀವಿಷುಗಳಿಗೆ ಸೌಖ್ಯಾಮೃತಮಂ ಜಿಜ್ಞಾಸುಗಳಿಗೆ ಬೋಧಾಮೃತಮಂ ಜಿಜ್ಞಾಸುಗಳಿಗೆ ಬೋಧಾಮೃತಮ ಶುಶ್ರೂಷುಗಳಿಗೆ ಗಾನಾಮೃತಮ ಶುಶ್ರೂಷುಗಳಿಗೆ ಗಾನಾಮೃತಮ ಗಳಿಗೆ
ಗಾನ ಅಮೃತಮು ದೃಗೀಶುಗಳಿಂಗೆ ನಾಟ್ಯಾಮೃತಮ ದೃಗೀಶುಗಳಿಂಗೆ ನಾಟ್ಯಾಮೃತಮ ನಾಟ್ಯಾಮೃತಮಂ ವಿಭುವೇ ಸತತರನು ಅನುಗ್ರಹಿಸು ವಿಭುವೇ ಸತತರನು ಅನುಗ್ರಹಿಸು ಲೋಕದೊಳಿರುವ ಚರಾಚರಂಗಳಿಗೆ ಲೋಕದೊಳಿರುವ ಚರಾಚರಂಗಳಿಗೆ ರಸಗಂಗಾಧರ ಗಾಧರ ಲೋಕದೊಳಿರುವ ಚರಾಚರಂಗಳಿಗೆ ರಸಗಂಗಾಧರ ಸುರಿ ಸುರಿರತರ ರಸಗಂಗಾಧರ ಸುರಿ ಸುರಿರತರ ಕಾರುಣ್ಯಾಮೃತ ವರ್ಷವನು ಮಂಗಲಾಮೃತ ಹರ್ಷವನು ಕಾರುಣ್ಯಾಮೃತ ವರ್ಷವನು ಮಂಗಲಾಮೃತ ಹರ್ಷವನು ಸಹೃದಯ ದೇವೋ ಭವ ಸಹೃದಯ ದೇವೋ ಭವ ತುಂಬ ತುಂಬ ಅದ್ಭುತವಾದ ಕಾರ್ಯಕ್ರಮ, ಸುಂದರವಾದ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತಂದರೆ ಅದು ನ್ಯೂನೋಕ್ತಿ ಆಗುತ್ತದೆ. ಅತಿಶಯೋಕ್ತಿ ಮಾಡದೆ ಹೇಳಬೇಕು ಅಂದರೆ ಅಮೃತಾನಂದವೇ, ಬೇರೆ ಯಾವುದೂ ಅಲ್ಲ. ಅಮೃತ ಪ್ರಾಪ್ತಿಯ ಫಲ ನಮಗಾಯಿತು ಅನ್ನೋದು ಇಲ್ಲಿಂದ ಗೊತ್ತಾಗುತ್ತದೆ. ಆ ದೃಷ್ಟಿಯಿಂದ ತುಂಬ ತುಂಬ ಸಾರ್ಥಕವಾದ ಪ್ರಯೋಗ ಮಾಡಿದ್ದಾರೆ. ಒಂದೊಂದು ಇದರ ಸೂಕ್ಷ್ಮತೆಗಳನ್ನು ಟೆಕ್ನಿಕ್ಯಾಲಿಟಿ ಅಂತೀವಲ್ಲ, ಅದನ್ನು ವಿವರಿಸಿದರೆ ಸಾಕಷ್ಟು ವಿಸ್ತಾರ ಆಗುತ್ತೆ. ದಿಗ್ದರ್ಶಕವಾಗಿ ಒಂದೆರಡು ಹೇಳಬೇಕು ಅಂತಂದರೆ ಅದು ಸಂಗೀತ ನೃತ್ಯ ಎರಡರ ದೃಷ್ಟಿಯಿಂದಲೂ, ಮೊದಲಿಗೆ ನೃತ್ಯದ ದೃಷ್ಟಿಯಿಂದ ಹೇಳಬೇಕು ಅಂದರೆ ಕಾಮಧೇನುವನ್ನು ಗೃಹಪ್ರವೇಶ ಮಾಡಿಸಿ ಕರ್ಕೊಂಡು ಬರುವಾಗ ಗೋಮಯ ಗೋಮೂತ್ರ ಇದು ಪವಿತ್ರ ಅನ್ನುವುದನ್ನು ಕೂಡ ತೋರಿಸಿದ್ದಾರೆ.
ಮತ್ತು ಆ ಗೋಮೂತ್ರವನ್ನು ಶಿರಸ್ಸಿಗೆ ಪ್ರೋಕ್ಷಣೆ ಮಾಡಿಕೊಳ್ಳೋದು ನಮ್ಮ ಸಂಪ್ರದಾಯ ಏನು ಅಂತ ಪ್ರತಿಯೊಂದು ಕೂಡ ಕ್ಯಾರಿಕೇಚರ್ ಆಗದೆ ಅದನ್ನು ತೋರಿಸೋದು ತುಂಬ ಕಷ್ಟ ಇದೆ. ಅಲ್ಲಿಂದ ಮೊದಲುಗೊಂಡು ಮೋಹಿನಿಯಾಗಿ ವಿಷ್ಣು ಮಾರ್ಪಾಡಾಗುವಾಗ ವೈಷ್ಣವ ಸ್ಥಾನ ಅಂತ ಕರಿತೀವಿ. ಆ ವೈಷ್ಣವ ಸ್ಥಾನ ಆಯತಸ್ಥಾನ ಸ್ತ್ರೀ ಸ್ಥಾನಕ್ಕೆ ಆಗಬೇಕು. ವೈಷ್ಣವ ಸ್ಥಾನ ನಾಟ್ಯಶಾಸ್ತ್ರ ಪ್ರಕಾರ ಪುರುಷ ಸ್ಥಾನ, ವಿಷ್ಣುವಿನದೇ ಸ್ಥಾನ. ಅದು ಸ್ತ್ರೀ ಸ್ಥಾನಕವಾಗಿ ಮಾರ್ಪಡೋದ್ರೊಳಗೇ ವಿಷ್ಣು ಮೋಹಿನಿ ಆಗುವುದು ಅಂತ ಅನ್ನೋದನ್ನು. ಮತ್ತು ಪ್ರತಿಯೊಂದು ಕೂಡ ಆ ವಿಸ್ಫುರಿತವಾದಂಥ ದೃಷ್ಟಿ ಕಟಾಕ್ಷವಾಗಿ ಆಕೇಕರವಾಗಿ ಓರೆಗಣ್ಣು ನೋಟ ಆಗೋದು, ವಿಶಾಲ ನೇತ್ರ ಓರೆಗಣ್ಣಿನ ನೋಟ ಆಗೋದು, ಚೂರ್ಣ ಕುಂತಲ ಪುಡಿ ಕೂದಲು, ಅರಾಳ ಕುಂತಲವಾಗಿ ಉದ್ದಕ್ಕಿರ್ತಕ್ಕಂಥ ನೀಲ ಕುಂತಲವಾಗಿ ವಿನೀಲ ಕುಂತಲವಾಗಿ ಕನ್ನಡದ ನೀಳ ಜಡೆಯಾಗಿ ಮಾರ್ಪಡುವುದು, ಮತ್ತು ಚತುರ್ಭುಜಗಳು ದ್ವಿಭುಜವಾಗಿ ಮಾರ್ಪಡತಕ್ಕಂಥದ್ದು, ವಿಶಾಲ ವಕ್ಷಸ್ಥಲ ಸ್ತ್ರೀಯ ವಕ್ಷಸ್ಥಲವಾಗಿ ಮಾರ್ಪಡುವುದು, ಪ್ರತಿಯೊಂದನ್ನು ತೋರ್ಪಡಿಸಿದ ರೀತಿ ತುಂಬ ಸುಂದರ. ಅಲ್ಲಿಗಲ್ಲಿಗೆ ಅವರು ಬೇರೆ ಬೇರೆ ಕರ್ಣಗಳನ್ನು ಮಾಡಿದ ರೀತಿ ಕೂಡ ಒಂದು ಸರಳವಾದ ಒಂದು ದೃಷ್ಟಾಂತ ಕೊಡಬೇಕು ಅಂದರೆ ನಿವೇಶ ಅನ್ನುವ ಕರ್ಣದ ಮೂಲಕವಾಗಿ ಆ ಪಕ್ಷಿರಾಜ ಬಂದದ್ದನ್ನು ತೋರಿಸಿದ್ರಲ್ಲ, ಅಮೃತವನ್ನು ರಾಕ್ಷಸರಿಂದ ಅಪಹರಣ ಮಾಡುವ ಸಂದರ್ಭದಲ್ಲಿ ಅಮೃತ ಹಸ್ತ, ಅಮೃತವನ್ನು ಹೊತ್ತ ಕಲಶ ಕೈಯಿ, ಮತ್ತು ಬೇರೆಯವರಿಗೆ ಬೇಡ ಅಂತ ತೋರಿಸುವ ಚತುರಹಸ್ತವನ್ನು ಮಾಡಿದ ಚತುರಕರ್ಣವನ್ನು ಮಾಡಿದ್ದರಿಂದ ಮೊದಲುಗೊಂಡು ಅಷ್ಟು ಟೆಕ್ನಿಕ್ಯಾಲಿಟೀಸ್ ಬಳಸ್ಕೊಂಡು ಜನಕ್ಕೆ ಕನ್ವೇ ಮಾಡೋದು ಅಂತಿದೆಯಲ್ಲ ವಿಶೇಷವಾದದ್ದು. ಹಾಗೆಯೇ ನಮ್ಮ ಗಾಯಕರು ವಾದಕರು ಕೂಡ ತುಂಬ ಸುಂದರವಾಗಿ ಮಾಡಿದ್ದಾರೆ. ಒಂದು ದೃಷ್ಟಾಂತ ಕೊಡಬೇಕು ಅಂತಂದರೆ ಅಮೃತೋದ್ಭವಕ್ಕೆ ಅಮೃತ ವರ್ಷಿಣಿ ರಾಗವನ್ನು ಬಳಸಿದ್ದಿರ್ಬೋದು, ಆಮೇಲೆ ಗೋರಕಲ್ಯಾಣನ ಬಳಸಿದ್ರು ನಾಗವಲ್ಲಿ ಅಥವಾ ಗುಹಮನೋಹರಿಯ ಕೊನೆಗೆ ಮಹತಿನ ಇವ್ರದ್ದು ನಮ್ಮ ಬಾಲಮುರಳಿಯವರ ಕ್ರಿಯೇಷನ್ನು. ಅಪರೂಪವಾದ ರಾಗಗಳು ಆ ಗೋವಿನ ಆವಿರ್ಭಾವದಲ್ಲಿ ಆ ದುರ್ಗಾ ರಾಗ ಇದ್ದಕ್ಕಿದ್ದಂತೆ ಅದಕ್ಕೆ ಮುಂಚೆ ಇದ್ದ ಕುಂತಲವರಾಳಿ ಆ ಉಚ್ಚೈಶ್ರವಸ್ಸಿಗೆ ಐರಾವತಕ್ಕೆ ಇದ್ದ ಆ ಸ್ಫೂರ್ತಿ ಆ ವೀರ್ಯವತ್ತಾದ ಒಂದು ಭಾವದಿಂದ ತತ್ಕ್ಷಣವೇ ಅದು ದುರ್ಗಾ ಸೌಮ್ಯವಾಗಿ ಮಾರ್ಪಡುವಂಥ ರೀತಿ, ಮತ್ತು ಉಚ್ಚಾರ ಸಾಹಿತ್ಯದ ಸ್ವಚ್ಛತೆ ಎಲ್ಲ ಬಹಳ ಬಹಳ ಸಂತೋಷ ಕೊಡತಕ್ಕಂಥದ್ದು. ಇದು ನಿಜವಾಗಿ ನಮ್ಮ ಅಂತರಂಗದಲ್ಲಿ ನಿರಂತರವಾಗಿ ಆಗಬೇಕಾದದ್ದು, ನವೋನವ್ಯವಾಗಿ ಆಗಬೇಕಾದದ್ದನ್ನು ಮಾಡಿದ್ದಾರೆ. ಕಲಾವಿದರಿಗೆ ನಾವು ಏನು ಕೊಡಬಲ್ಲವೋ ಚಪ್ಪಾಳೆ ತಟ್ಟಿ ಸುಮ್ಮನೆ ಆಗಿಬಿಡ್ತೀವಿ. ತುಂಬ ತುಂಬ ವಿಶೇಷವಾದ ಅನುಭವ ಕೊಟ್ಟದ್ದಕ್ಕಾಗಿ ಎಲ್ಲ ಕಲಾವಿದರಿಗೆ ಧನ್ಯವಾದಗಳು. ನಿರ್ಮಾಣ ಮಾಡುವಾಗ ರಚನೆಯಿಂದ ಮೊದಲುಗೊಂಡು ಕೊನೆಗೆ ರಂಗಸ್ಥಳಕ್ಕೆ ತಂದುಕೊಡುವ ನರ್ತಕರವರಿಗೆ ಆದ್ಯಂತವಾಗಿ ವಾಚಿಕಾಭಿನಯದಿಂದ ಕಟ್ಟಕಡೆಯಲ್ಲಿ ನಮ್ಮ ಅಂತರಂಗದಲ್ಲಿ ಒಡಮೂಡುವುದು ಸಾತ್ವಿಕಾಭಿನಯ. ಆ ಚತುರ್ವಿಧ ಅಭಿನಯಗಳಿಗೆ ಎಲ್ಲ ಏನೇನು ಬೇಕೋ ಅದನ್ನು ಮಾಡಿದ್ದಾರಲ್ಲ ಅವರೆಲ್ಲ ಕಲಾವಿದರಿಗೂ ತಮ್ಮೆಲ್ಲರ ಪರವಾಗಿ ನನ್ನ ಪರವಾಗಿ ವಂದನೆ. ಈ ಹೊತ್ತು ನಮ್ಮ ಒಂದು ಭಾಗ್ಯ ಏನೆಂದರೆ ದೂರದ ಶಿಮ್ಲಾ ನಗರದಿಂದ ಈ ಹೊತ್ತಿನ ಭಾರತದ ಸಂಸ್ಕೃತ ಪ್ರಾಕೃತ ಕವಿಗಳಲ್ಲಿ ಅನನ್ಯರಾದಂಥ ವಿದ್ವಾಂಸರು ವ್ಯಾಕರಣಾದಿ ಬಹುಶಾಸ್ತ್ರಗಳಲ್ಲಿ ಕೋವಿದರಾದ ಡಾಕ್ಟರ್ ಬಲರಾಮ್ ಶುಕ್ಲಾ ಅವರು ಬಂದಿದ್ದಾರೆ. ಅದು ನಮ್ಮ ಸೌಭಾಗ್ಯ. ಅವರು ಉತ್ತಮ ವರ್ಗದ ಸಹೃದಯರೂ ಹೌದು, ನ ಕೇವಲಂ ಸಹ ವರಕವಿ ಸಂಸ್ಕೃತೇ ಪ್ರಾಕೃತೇ ತಥಾ ಪರ್ಷಿಯನ್ ಭಾಷಾಯಾಂ ನೈಕಾಸು ಭಾಷಾಸು ತಸ್ಯ ವಾಗ್ವಿಲಾಸ ವರೀವರ್ತಿ ನಿರಂತರಂ ಜಾಗರ್ತಿ ಈದೃಶಃ ಮಹನೀಯ ಮಹಾನ್ ಸಹೃದಯಶ್ಚ ಕೃತ ಭೂರಿ ಪರಿಶ್ರಮ ಚಲುಕೀಕೃತ ಸಾರಸ್ವತ ವಿದ್ಯಃ ವೈಯಾಕರಣ ವರೇಣ್ಯ ವಯಸಾ ಕನೀಯಾನಪಿ ಮಹಸಾ ಮಹೀಯಾನ್ ತಾದೃಶಃ ವಿದ್ವಾನ್ ಆಗತಃ ಅನೇನ ಕವಿತಲ್ಲಜೇನ ಸಭಾಷಿತ ವಯಂ ಭವೇಮ ಇತ್ಯಾಶಾಸೆ ತೇಷಾಂ ಕರಕಮಲೇನ ಸರ್ವೇ ಕಲಾವಿದಃ ಕೃತ ಪುಣ್ಯಾಹ ಭವಂತು ಕೃತ ಸತ್ಕಾರಾಹ ಭವಂತು ಇತ್ಯಾಶಾಸೆ ಪ್ರಶ್ರಯೇಣ ಪ್ರಾರ್ಥಯೇ ಚ ತತ್ರ ಭವಂತಂ ಭವಂತಂ ಬಲರಾಮ ಶುಕ್ಲವರ್ಯಂ. ನಮಸ್ಕಾರ. ಪಶುವೈಣೋರು ಸಾರುಣ ಪಡಿಮಾ ಸಂಕಂತ ಗೋರಿಮುಹ ಅಂದಂ
ಗಹ್ಯಗ್ಘ ಪಂಕ ಅಂಬಿಯ ಸಂಜಾ ಸಲಿಲಂಜಲಿಂ ನಮಃ. ಧನ್ಯವಾದ ಆಚಾರ್ಯಭ್ಯ ಶ್ರೀಮದ್ಭ್ಯ ಗಣೇಶ ವರ್ಯಭ್ಯ ಯೈ ಅಹಂ ಅತ್ರ ಬೆಂಗಳೂರುನಗರಂ ಆಹೂತಃ. ಕಶ್ಚಿತ್ ಪ್ರಾಕೃತಕವಿ ಕಥಯತಿ ಯತ್ ಪ್ರಿಯಾಣಾಂ ಯತ್ರ ವಸತಿ ಭವತಿ ತಸ್ಯ ವಸತೇಃ ಕ್ಯಾ ಕಾ ಕಥಾ ತಸ್ಯ ಗ್ರಾಮಸ್ಯ ಸೀಮಾ ಅಪಿ ಅಸ್ಮಾನ್ ಸುಖಯತಿ ಗ್ರಾಮ ಸೀಮಾಪಿ ಸುಹಾವೇದಿ. ತರ್ಹಿ ಏಷಃ ಏತನ್ನಗರಂ ಅಸ್ಮಾಕಂ ಕೃತೆ ಅತ್ಯಂತಂ ಸುಖಕರಮಸ್ತಿ ಸುಖಪ್ರದಮಸ್ತಿ. ಅಥ ಚ ಯಾ ಪ್ರಸ್ತುತಿ ಅತ್ರ ಅಸ್ಮಾಭಿಃ ದೃಷ್ಟಾ ವಯಂ ನೂನಂ ಪಾವಿತಾಃ ಸ್ಮಃ. ಅಸ್ಮಾಕಂ ಶಾಸ್ತ್ರಂ ಅಸ್ಮಾಕಂ ಲೋಕಃ ಸರ್ವಮಪಿ ಭವತ್ಯಾಃ ನಾಟ್ಯೇ ದರೀದೃಶ್ಯತೆ ಸ್ಮ. ವಯಂ ನಿತರಾಂ ಧನ್ಯಃ ಸ್ಮಃ. ಅಹಮತ್ರ ಆಗತ್ಯ ನಿತರಾಂ ಧನ್ಯೋಸ್ಮಿ. ತದರ್ಥಮಪಿ ಭವಂತಃ ಧನ್ಯವಾದೈಃ ಸಭಾಜ್ಯಂತೆ ಸರ್ವೇ. ಅಥ ಚ ಯೇ ಯದ್ವಾದ್ಯವೃಂದಮಾಸೀತ್ ಗೀತಮಾಸೀತ್ ಭವತನ ಭವತಾಂ ಸರ್ವೇಷಾಂ ಅಹಂ ನಿತರಾಂ ಧನ್ಯೋಸ್ಮಿ. ಏತತ್ ಸರ್ವಂ ಶ್ರುತ್ವಾ ರಸವರ್ಷಣಂ ಅಮೃತವರ್ಷಣಮಿವ ಯತ್ ಕವಿಭಿರ್ಲಿಖಿತಂ ಉಪಾಧ್ಯಾಯ ಮಹೋದಯೇನ ತತ್ ಸರ್ವಮಪಿ ಅಸ್ಮಾಕಂ ಕೃತೆ ಸರಸ್ವತಿ ಪ್ರಸಾದಃ ಏವ ಅಸ್ತಿ. ಶ್ವಃ ಯಃ ಕಾರ್ಯಕ್ರಮಃ ಭವಿಷ್ಯತಿ ತತಃ ಪೂರ್ವಮೇವ ಮಯಾ ಅಹಂ ಸ್ನಾಪಿತಃ ಭವತಾ ಅಮೃತ ಮಹೋತ್ಸವೇ. ನಿತರಾಂ ಧನ್ಯೋಸ್ಮಿ. ಸರ್ವಾನಪಿ ಸಭಾಜಯಾಮಿ ಧನ್ಯವಾದೈಃ ಅಥ ಚ ವರ್ಧಾಪನ ವಚೋಭಿಃ. ಧನ್ಯವಾದಃ. ಮಮ್ಮ ಮುಚಿ ಜೊ ಕಹನಾ ಥಾ ಮೈನೆ ಕಹ ಲಿಯಾ. ಕೇವಲಂ ಅಹಂ ತಥಾ ಪ್ರಭಾವಿತಃ ಅಸ್ಮಿ ಯತ್ ಅಹಂ ಕಿಂಚಿತ್ ಭವತ್ಯಾ ಪಾದಸ್ಪರ್ಶಂ ಕರ್ತುಂ ಇಚ್ಛಾಮಿ. ಭವತು ಭಾವನಯೈವ ಭಾವ ಸಮುದ್ರ ಮಂಥನಂ ಯತ್ ಸಂಜಾತಂ ತಥೈವ ಭವತು. ಸರ್ವೇಭ್ಯೋಪಿ ನಮಃ. ತಥೈವ ಸಪಾದಸ್ಪರ್ಶಂ ನಮಾಮ. ಎಲ್ಲರಿಗೂ ನಮಸ್ಕಾರ. ನನಗೆ ಗೋಖಲೆ ವೇದಿಕೆ ಕೊಟ್ಟಿರುವಂಥ ಅದ್ಭುತವಾದ ಸ್ವಾನುಭವಗಳು ಪ್ರತಿಯೊಂದು ಸಲನೂ ತಂದುಕೊಡುತ್ತೆ ಅಂದರೆ ಅದು ಯಾ ಜನ್ಮದ ಭಾಗ್ಯವೋ ನನಗೆ ಗೊತ್ತಿಲ್ಲ. ಅದು ಬರೋಂಥ ರೀತಿ ನಮ್ಮ ಶತಾವಧಾನಿಗಳ ಮುಖಾಂತರ ಉಪಾಧ್ಯಾಯರ ಮುಖಾಂತರ ರಾಮು ಅವರ ಮುಖಾಂತರ ನನ್ನ ದ ಆನ್ಸಂಬಲ್ ದಟ್ ಹ್ಯಾಸ್ ಸಪೋರ್ಟೆಡ್ ಮೀ ಟುಡೇ. ಫಸ್ಟ್ ಟೈಮ್ ಉಪಾಧ್ಯಾಯರು ನನ್ನ ಹತ್ರ ಇದ್ರ ಬಗ್ಗೆ ಹೇಳಿದಾಗ ತುಂಬ ಅದ್ಭುತವಾದ ವರ್ಣನೆ ಕೊಟ್ಟರು ಈ ವಸ್ತು ಬಗ್ಗೆನೆ. ಪಾರಿಜಾತದ ಇದಿರ್ಬೋದು, ಸುಗಂಧ ಇರ್ಬೋದು, ಒಂದು ಎಲ್ಲರೂ ಶಿವನ ಬಂದು ಈ ವಿಷನ ತಗೊಳ್ಳೋವಂಥದ್ದು ಭರತನಾಟ್ಯದಲ್ಲಿ ಜನರಲಿ ನಾವೇ ಯಾವಾಗಲೂ ಮಾಡಿರೋಂಥ ಲಿಮಿಟೆಡ್ ಎಕ್ಸ್ಪೀರಿಯನ್ಸ್ ಅಂದರೆ ಅದನ್ನು ಮಾಡಿ ಮುಗಿಸ್ಬಿಡ್ತೀವಿ. ಎಲ್ಲಿ ಇಲ್ಲಿ ತನಕ ವಿಸ್ತಾರ ಮಾಡುವಂಥ ಕಲ್ಪನೆಯೇ ನಾವೇ ಆಸ್ ನರ್ತಕಿಯರು ಮಾಡಿಕೊಂಡಿರಲಿಲ್ವೋ ಅಲ್ಲಿ ಒಂದು ಸಾಧ್ಯತೆ ಇದೆ ಅನ್ನೋದು ಒಂದು ಕವಿಗಳು ಮಾತ್ರ ತೋರಿಸ್ಕೊಡೋಕ್ಕಾಗತ್ತೆ ನಮಗೆ. ಆ ಒಂದು ಕವಿ ಭಾವದಿಂದ ಮಾತ್ರ ನಾವು ಇದನ್ನು ಕಂಡುಕೊಳ್ಳೋಕ್ಕಾಗತ್ತೆ. ಇಂಥ ಒಂದು ದೃಷ್ಟಿಕೋನ ನಮಗೆ ಕೊಟ್ಟಿರೋವಂಥದ್ದು ನನ್ನ ಭಾಗ್ಯ. ಎಲ್ಲ ಶ್ರೇಷ್ಠವಾದ ಕವಿಗಳ ಜೊತೆಯೇ ಒಡನಾಟ ನನ್ನ ಒಂದು ಶಿಲ್ಪವಾಗಿ ಕೆತ್ತಿರೋವಂಥ ಅವರಿಗೆ ನನ್ನ ನಮೋ ನಮ. ನನಗಿನ್ನೇನು ಹೇಳಬೇಕು ಗೊತ್ತಾಗಲ್ಲ. ಈ ಗೋಖಲೆ ಸಭೆ ನನಗೆ ಕೊಟ್ಟಿರೋವಂಥ ಸೌಭಾಗ್ಯ ಎಂಥದ್ದು ಅಂತ ನನಗೆ ಮಾತಿನಲ್ಲಿ ಹೇಳೋಕ್ಕಾಗಲ್ಲ. ಅದನ್ನು ಸ್ಪರ್ಶ ಮಾಡಿನೇ ನಾನು ಆತ್ಮೋದ್ಧಾರವಾದ ಒಂದು ಅನುಭವಗಳನ್ನ ಕೊಟ್ಟಿರುವಂಥ ವೇದಿಕೆ ಇದು. ಶರ್ಮಾ ಸರ್ ಇರ್ಬೋದು, ಪ್ರಸನ್ನ ಅವರಿರ್ಬೋದು, ಹರ್ಷ ಸಾಮಗ ಅವರಿರ್ಬೋದು, ನರಸಿಂಹಮೂರ್ತಿ ಅವರಿರ್ಬೋದು, ಡಿಯರ್ ಮಧುಲಿಕಾ ವಿತ್ ಹೂಮ್ ಐ ಸ್ಪೆಂಡ್ ಅವರ್ಸ್ ಡಿಸ್ಕಸಿಂಗ್ ಎವ್ರಿ ಸ್ಮಾಲ್
significant and insignificant stories. All these have blossomed into whatever limited ಇದು ದೋಷ ವಿಹೀನ ಅಂತ ಖಂಡಿತ ಹೇಳ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ನಾನೇ ನನ್ನ ದೋಷನ ಕಂಡುಕೊಂಡಿದ್ದೀನಿ. ಮಾಡ್ತಾ ಇರಬೇಕಾದ್ರೆ ಎಷ್ಟೋ ದೋಷ ಅನುಭವಗಳಿಗೆ ಬಂದಿದೆ. ಪ್ರಯತ್ನ ಒಂದು ಮಾಡಿರೋವಂಥದ್ದು, ಒಂದು ತೃಪ್ತಿ ನನ್ನನ್ನು ಆವರಿಸ್ಕೊಂಡಿದೆ ಅಂತ ಹೇಳ್ತಾ ಸಂತೋಷದಿಂದ ತಲೆ ಬಾಗ್ತಾ ಇದ್ದೀನಿ. ಮತ್ತು ಇಂಥ ವಿದ್ವತ್ ಜನರ ಮುಂದೆ ಮಾಡುವಂಥ ಸೌಭಾಗ್ಯ ಆ ದೇವರು ನನಗೆ ಕೊಟ್ಟಿದ್ದಾನೆ. ನನ್ನ ತಂದೆ ತಾಯಿ ನನಗೆ ಸಂಸ್ಕಾರ ಕೊಟ್ಟಿದ್ದಾರೆ. ನನ್ನ ಗುರುಗಳು ಸುಂದರಿ ಸಂತಾನಮ್ಮವರು, ರೇವತಿ ನರಸಿಂಹನ್ನವರು, ಶಾಂತಿ ರಾಮಮೋಹನ್ ಅವರು, ಮತ್ತು ಸದಾ ಆದರ್ಶವಾಗಿರುವಂಥ ಗುರು ಪದ್ಮಾ ಸುಬ್ರಹ್ಮಣ್ಯಂ ಅವರು, ಇವರೆಲ್ಲರೂ ನನ್ನ ಪ್ರೇರಿತರಾಗಿ ನನ್ನೊಳಗೆ ಪ್ರೇರಣೆಯಾಗಿ ಸದಾ ಕಾಲ ಇರ್ತಾರೆ. ಅವರೇ ಅವರ ಅಭಿವ್ಯಕ್ತಿ ನನ್ನ ಮುಖಾಂತರ ಹೇಗೋ ಹಾಗೆ ಮಾಡ್ಕೋತಾ ಇದ್ದಾರೇನೋ ಅಂತ ಅಂದ್ಕೊಳ್ತೀನಿ. ನನ್ನಿಂದ ಮಾತ್ರ ಯಾವುದು ಸಾಧ್ಯವಿಲ್ಲ ಅಂತ ನನ್ನ ಬುದ್ಧಿಗೆ ಕೇಳಿಕೊಂಡಾಗೆಲ್ಲ ಬರುವಂಥ ಪ್ರಾಮಾಣಿಕವಾದ ಆನ್ಸರ್ ಏನಂದರೆ ಯು ಕೆನಾಟ್ ಡೂ ಅಂತಲೇ ಬರುತ್ತೆ. ದಿಸ್ ಇಸ್ ಡೌಟ್ಲೆಸ್ಲಿ ವಿತೌಟ್ ಎನಿ ಸಂಕೋಚ ಇಲ್ಲದೆ ಹೇಳ್ಕೊತಾ ಇದ್ದೀನಿ. ನನ್ನ ಬುದ್ಧಿಗೆ ಎಟುಕೋಂಥದ್ದು ಯಾವುದೂ ಇಲ್ಲ. ಇದು ಯಾರೋ ಮಹಾನುಭಾವರು ಕೃಪೆ ತೋರಿಸಿದಾಗ ಒಮ್ಮೊಮ್ಮೆ ಹಿಂಗಾಗಬಹುದೇನೋ ಅಂತ ಹೇಳಬಹುದು ಅಷ್ಟೇ. ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಸಂಗೀತ ಸಂಯೋಜನೆ ಮತ್ತು ಗಾಯನ ವಿದ್ವಾನ್ ಬಾಲಸುಬ್ರಹ್ಮಣ್ಯ ಶರ್ಮಾ. ಮೃದಂಗದಲ್ಲಿ ವಿದ್ವಾನ್ ಹರ್ಷ ಸಾಮಗ. ರಿದಮ್ ಪ್ಯಾಡ್ಸ್ ಖಂಜೀರ ಮೋರ್ಸಿಂಗ್ ಮತ್ತು ಅನನ್ಯ ಪರ್ಕಷನ್ನಲ್ಲಿ ವಿದ್ವಾನ್ ಡಿ ವಿ ಪ್ರಸನ್ನ ಕುಮಾರ್. ಕೊಳಲಿನಲ್ಲಿ ವಿದ್ವಾನ್ ನರಸಿಂಹಮೂರ್ತಿ.